हरि ओम सच्चास्त्रोदिता वर्त्मना पदमिदं ध्यायन्मदंकांकिताः मन्मन्त्रं जपशास्त्रसंपदमतो दास्यामि भाग्यैः सह तत्तत्त्वान्यपि बोधयामि तदनुप्राप्य मदङ्ग्रिर्भवेत् इत्याघोषयतीव यः करचयैः तं वाजिवक्त्रं भजे सिञ्जन्नूपुरशोभिपादकमलां मन्दस्मितोद्यन्मुखीं कञ्जाक्षीं कुच भारभीरुविलसन् मध्यां लसत्कङ्कणां शम्भुवाद्यैः परिसेवितां सुवचतां जाम्बूनदालङ्कृताम् अम्बां तां प्रणतोऽस्मि कृष्णरमणीं लम्बालकां रुक्मिणीम् यस्य त्रीण्युदितानि वेदवचने रूपाणि दिव्यान्यलं भट्तद्दर्शनमित्तमेव निहितं देवस्य वर्गो महत् वायो रामवचो नयं प्रथमकं पृक्षो द्वितीयं वपुः मध्वो यत्तु तृतीयमेतदमुना ग्रन्थः कृतः केशवे भवति यदनुभावात् ईडमुकोऽपि वाग्मी जडमतिरपि जन्तुर्जायते प्राज्ञमौलिः सकलवचनचेतो देवता भारती सा मम वचसि निदत्तां सन्निधिं मानसे च नमोऽस्तु तात्विका देवाः विष्णुभक्तिपरायणाः धर्ममार्गे प्रेरयन्तु भवन्तः सर्व एव हि नौमि न्याय सुधाधिकृज्जय मुनीन् श्रीपादराट्सन्मणीन् व्यासार्यान् विविधागमाब्दिविहरान् श्रीवादिराजानपि वन्दे हंसवरान् रघुत्तमगुरून् वैदग्ध्यवारां निधीन् श्रीसत्यव्रतराघवेन्द्रमुनिपान् सत्बोधसत्यानपान् रङ्गोत्तुङ्गतरङ्गमङ्गलकरश्रीतुङ्गभद्रातट प्रत्यस्तद्विजपुङ्गवालय सन्मन्त्रालयाक्षेपुरे नव्येन्द्रोफलनीलभव्यकरसत् वृन्दावनन्तर्गतः श्रीमत्सद्गुरुराघवेन्द्रयतिराट्पुर्याद्ध्रुवं मङ्गलम् विद्यायां विबुदाचार्यं वेदज्ञानब्धिचन्दिरं दुर्मतध्वान्तमार्ताण्डं सत्यध्यानमुनिं भजे सत्याभिज्ञकराब्जोत्तान् पञ्चाशद्वर्षपूजकान् सत्यप्रमोदतीर्थार्यान् नौमि न्यायसुधारतान् विद्यापीठविदातारं विद्यावारिधि चन्दिरं विद्यार्थिवत्सलं वन्दे महाव्याघ्रगुरुं भजे श्रीगुरुभ्यो नमः हरिः ॐ हरिः ॐ हरिः ॐ स्वस्ति अस्तु सताम् अखिलसन्मङ्गलानि भवन्तु श्लोकैकश्रवणपठनमात्रेण कथावक्तुश्च श्रोतॄणां निखिलकलिकृतकल्मषा अनुदनपटुधरे धर्मार्थकिलपुरुषार्थसाधनीभूते श्रीमद्भागवतमहापुराणे दशमस्कन्दे अद्य किञ्चित् पूर्वकथानुवादे सति यथामतिकथानुवादः हरिः ॐ हरिः ॐ हरिः ॐ जन्माद्यः सहितोऽन्वयात् इतरतश्च अर्थेष्वभिज्ञस्वराट् तेने ब्रह्म हृदय आदिकवये मुह्यन्ते यं सूरयः
यता विनिमयो यत्र त्रिसर्गो मृषा धाम्ना स्वेन सदा निरस्तकुहकं सत्यं परं धीमहि सृष्टिस्थित्यप्यहेया नियतिदृशितमो बन्धमोक्षाश्च यस्मात् अस्य श्रीब्रह्मरुद्रप्रभृतिसुरनरद्वेषत्रात्मकस्य विष्णोर्व्यस्तात् समस्तात् सकलगुणनिधि सर्वदोषव्यपेतः पूर्णानन्दो व्ययेयो गुरुरपि परमश्चिन्तयेतं महान्तम् श्री गुरुभ्यो नमः हरिः ओम हरिः ओम हरिः ओम श्रीमद्भागवत परम दिव्यवागिरुवंतः ग्रंथ अंतः दिव्यवागिरुवंतः श्रीमद्भागवत हन्नेरडु स्कंदगळिंद तुंबिदे हन्नेरडु स्कंदगळु अंत करीतारे याके अंत केळिदाग ಅದು ಅಧ್ಯಾಯ ಅಂತ ಹೇಳಬಹುದಾಗಿತ್ತು, ಮರ ಅಂತ ಏನೋ ಅಂತ ಹೇಳಬಹುದಾಗಿತ್ತು. ಸ್ಕಂದ ಅಂತ ಹೇಳ್ತಾರೆ. ಸ್ಕಂದ ಅನ್ನುವ ಶಬ್ದಕ್ಕೆ ಸಂಸ್ಕೃತದಲ್ಲಿ ಕೊಂಬೆ ಅಂತ ಅರ್ಥ. ಯಾವತ್ತಿಗೂ ಕೂಡ ಒಂದು ಮಾವಿನ ಹಣ್ಣಿನ ಮರ ಉಂಟು, ಮರಕ್ಕೆ ನೀರು ಹಾಕೋದು, ಮರಕ್ಕೆ ಗೊಬ್ಬರ ಹಾಕೋದು, ಆದರೆ ಮಾವಿನ ಹಣ್ಣನ್ನು ಕೊಡೋದು ಕೊಂಬೆಯೇ ಹೊರತು ಕಾಂಡವಲ್ಲ, ಬೇರಲ್ಲ, ಯಾವುದು ಅಲ್ಲ. ಕೊಂಬೆ ಮಾತ್ರ ಜನರಿಗೆ ಹಣ್ಣನ್ನು ತುಂಬಿ ತುಂಬಿ ಕೊಡ್ತದೆ. ಹಾಗೆ ಮೋಕ್ಷವೆಂಬ ಹಣ್ಣನ್ನು ಈ ಧರ್ಮವೆಂಬತಕ್ಕಂಥ ವೃಕ್ಷ, ನಾವು ಧರ್ಮಾಚರಣೆಯನ್ನು ಮಾಡಿದರೆ ಭಾಗವತದ ಸ್ಕಂದವೆಂಬ ಕೊಂಬೆ ನಮಗೆ ಮೋಕ್ಷವೆಂಬ ಹಣ್ಣನ್ನು ಕೊಡ್ತದೆ ಅಂತ ಇದರ ಒಳಗಿನ ಅಭಿಪ್ರಾಯ. ಅದಕ್ಕಾಗಿ ಅಂತಹ ಒಂದು ಅನುಸಂಧಾನವನ್ನು ತಿಳಿಸಲಿಕ್ಕೆ ಇದನ್ನು ಸ್ಕಂದ ಅಂತ ಕರೀತಾರೆ. ಅದ್ಭುತವಾದ ಮಾತು. ಸ್ಕಂದ ಅಂದರೆ ಇನ್ನೂ ಒಂದು ಅರ್ಥ ಇದೆ. ಕಂದೇನ ಸಹಿತ ಸಕಂದ ಅಂತಾಗಬೇಕು. ಸ್ಕಂದ ಅಂತ ಯಾಕೆ ಹೇಳಿದರು ಅಂತಂದರೆ, ಯಾವ ಪರಮಾತ್ಮನನ್ನು ನಮ್ಮ ಸ್ವಾಮಿ, ತಂದೆ, ತಾಯಿ ಅಂತ ಉಪಾಸನೆ ಮಾಡ್ತಾರೋ ಅವರಿಗೆ ಆ ಸ್ವಾಮಿ ಕಂದನನ್ನು ರಕ್ಷಣೆ ಮಾಡಿದಂತೆ ಮಾಡ್ತಾನೆ. ಆದ್ದರಿಂದ ಪ್ರತಿಯೊಂದು ಕಥೆಗೂ ಸ್ಕಂದ ಅಂತ ಹೇಳಿದರು. ಕಂದರನ್ನು ಚೆನ್ನಾಗಿ ನೋಡಿಕೊಳ್ಳುವವನ ಕಥೆ, ಆದ್ದರಿಂದ ಸ್ಕಂದ ಅಂತ. ಹೀಗೂ ಒಂದು ಅರ್ಥ ಉಂಟು. ಅಂತೂ ಒಟ್ಟಿನಲ್ಲಿ ಈ ಸ್ಕಂದಗಳಲ್ಲಿ ಹನ್ನೆರಡು ಸ್ಕಂದಗಳಿದ್ದರೆ, ಮೊದಲನೆಯ ಸ್ಕಂದ ಪರೀಕ್ಷಿತ ರಾಜರ ಕಥೆ. ಅವರು ಸತ್ತ ಹಾವನ್ನು ಕೊರಳಿಗೆ ಹಾಕಿದಾಗ ಶೃಂಗಿ ಶಾಪ ಕೊಟ್ಟ ಕತೆ. ಎರಡನೆಯ ಸ್ಕಂದದಲ್ಲಿ ಆ ಶಾಪವನ್ನು ಶ್ರವಣ ಮಾಡಿದ ನಂತರ ತಾನು ಪ್ರಾಯೋಪವೇಶಕ್ಕೆ ಕೂತಾಗ ಯಾವ ಶುಕಾಚಾರ್ಯರಿದ್ದಾರೆ ಅವರು ಬಂದು ಸಮಗ್ರವಾದ ತತ್ವಜ್ಞಾನವನ್ನು ಉಪದೇಶ ಮಾಡಿದರು. ಯಾವ ಭಗವದ್ ರೂಪವನ್ನು ಚಿಂತನೆ ಮಾಡಿದರೆ ಈ ಜನನ ಮರಣಗಳು ನಮ್ಮನ್ನು ಅಂಟುವುದಿಲ್ಲವೋ ಅಂತಹ ವಿರಾಟ್ ರೂಪ, ಪುರುಷ ರೂಪ, ವೈರಾಜ ರೂಪದ ವಿಚಾರವನ್ನು ಎರಡನೆಯ ಸ್ಕಂದದಲ್ಲಿ ತಿಳಿಸ್ತಾರೆ. ಮೂರನೇ ಸ್ಕಂದದಲ್ಲಿ ವಿದುರ ಮೈತ್ರೇಯರ ಸಂವಾದ ರೂಪವಾಗಿರತಕ್ಕಂಥ ಭಗವಂತನ ಸೃಷ್ಟಿಯ ಕಥೆಯನ್ನು ಹೇಳ್ತಾರೆ. ಹಾಗೆ ನಾಲ್ಕನೆಯ ಸ್ಕಂದದಲ್ಲಿ ಈ ಮೈಥುನಿ ಭಾವದ ಸೃಷ್ಟಿ ಯಾವಾಗ ಪ್ರಾರಂಭವಾಯಿತೋ ಆ ಸ್ವಯಂಭು ದಕ್ಷ ಪ್ರಜಾಪತಿಗಳ ಮೂರು ಜನ ಹೆಣ್ಣು ಮಕ್ಕಳ ಕತೆ, ಆಕೂತಿ, ದೇವಹೂತಿ, ಪ್ರಸೂತಿ ಅಂತ. ಅದರಲ್ಲಿ ಆಕೂತಿಯನ್ನು ರುಚಿ ಪ್ರಜಾಪತಿಗಳಿಗೆ, ದೇವಹೂತಿಯನ್ನು ಕರ್ದಮ ಪ್ರಜಾಪತಿಗಳಿಗೆ, ಪ್ರಸೂತಿಯನ್ನು ದಕ್ಷ ಪ್ರಜಾಪತಿಗಳಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಹಾಗೆ ಮೂರನೇ ಸ್ಕಂದದಲ್ಲಿ ಸಮಗ್ರವಾದ ಸೃಷ್ಟಿಯ ಪ್ರಕರಣದ ಜೊತೆಗೆ ಕಪಿಲೋಪಾಖ್ಯಾನ, ಅಂದರೆ ದೇವಭೂತಿಗೆ ಕಪಿಲ ನಾಮಕ ಪರಮಾತ್ಮ ಯಾವ ತತ್ವವನ್ನು ಉಪದೇಶ ಮಾಡಿದ, ಸಾಂಖ್ಯಬೋಧ ತತ್ವವನ್ನು ಉಪದೇಶ ಮಾಡಿದ, ಅಂತಹ ತತ್ವವನ್ನು ಸಮಗ್ರವಾಗಿ ತಿಳಿಸಲಾಗುತ್ತೆ. ನಾಲ್ಕನೇ ಸ್ಕಂದದಲ್ಲಿ ರುದ್ರದೇವರ ಅವಮಾನ ಮಾಡಿದರೆ ಏನು ಫಲ ಅನ್ನೋದನ್ನು
ದೃಷ್ಟಾಂತಪೂರ್ವಕವಾಗಿ ಕೊಡ್ತಾರೆ. ದಕ್ಷ ಪ್ರಜಾಪತಿಗಳು ರುದ್ರದೇವರ ಅವಮಾನ ಮಾಡಿದ್ದಕ್ಕೆ ಅವರಿಗೆ ಏನಾಯಿತು ಅಂತ ವಿಚಾರ ಮಾಡಿದಾಗ ಅವರಿಗೆ ಸಮಗ್ರವಾಗಿರತಕ್ಕಂಥ ದೋಷ ಪ್ರಾಪ್ತಿಯಾಯಿತು, ತಲೆಯೇ ಹೋಯಿತು, ಮೇಘತಲ ಬಂತು, ಹೀಗೆಲ್ಲ ಕಥೆಗಳನ್ನು ಹೇಳ್ತಾರೆ. ಮುಂದೆ ಉತ್ತಾನಪಾದರ ಕತೆ, ಧ್ರುವರಾಜರ ಕಥೆಯನ್ನು ನಾಲ್ಕನೆಯ ಸ್ಕಂದ ಹೇಳಿದರೆ, ಐದನೆಯ ಸ್ಕಂದದಲ್ಲಿ ಪ್ರಿಯವ್ರತ ರಾಜರ ಕಥೆಯನ್ನು ಹೇಳಲಾಗುತ್ತೆ. ಪ್ರಿಯವ್ರತ ರಾಜರಿಗೆ 10 ಜನ ಮಕ್ಕಳು, 3 ಜನ ತಪಸ್ಸಿಗೆ ಹೊರಟೋಗ್ತಾರೆ. ಆ 7 ಜನ ಏನಿದ್ದಾರೆ ಅವರು ಈ ರಾಜ್ಯವನ್ನು, ಅಂದರೆ ಪ್ರಿಯವ್ರತ ರಾಜರು ಮೇರು ಪರ್ವತಕ್ಕೆ ಪ್ರದಕ್ಷಿಣೆ ಬಂದಾಗ, 7 ಪ್ರದಕ್ಷಿಣೆ ಬಂದಾಗ 7 ಭಾಗವಾಯಿತು. ಆ 7 ಭಾಗವನ್ನು ತನ್ನ 7 ಮಂದಿ ಮಕ್ಕಳಿಗೆ ಹಂಚಿದರು ಅಂತ. ಅದು ಯಾವುದು? ಅಗ್ನಿದ್ರ, ಇದ್ಮಜಿಹ್ವ, ಯಜ್ಞಬಾಹು, ವೀತಿಹೋತ್ರ, ಹಿರಣ್ಯರೇತಸ್ಸು, ಘೃತಪೃಷ್ಠ, ಮಹಾವೀರ ಅಂತನ್ನುವಂಥ 7 ಜನ ಮಕ್ಕಳಿಗೆ ಯಾವುದ್ಯಾವುದನ್ನು, ಜಂಬೂದ್ವೀಪ, ಲಕ್ಷದ್ವೀಪ, ಆಮೇಲೆ ಶಾಲ್ಮಲೆ ದ್ವೀಪ, ಕ್ರೌಂಚದ್ವೀಪ, ಕುಶದ್ವೀಪ, ಶಾಖದ್ವೀಪ, ಪುಷ್ಕರ ದ್ವೀಪ ಅಂತ 7 ದ್ವೀಪಗಳು, ಆ 7 ದ್ವೀಪಗಳನ್ನು 7 ಮಕ್ಕಳಿಗೆ ಹಂಚಿದ ಕತೆ. ಆ ಬ್ರಹ್ಮ ಅತಲ ವಿತಲ ಸುತಲ ರಸಾತಲ ತಲಾತಲ ಮಹಾತಲ ಪಾತಾಲ ಭೂಲೋಕ ಬೋರ್ಲೋಕ ಸುವರ್ಲೋಕ ಮಹೋಲೋಕ ಜನೋಲೋಕ ತಪೋಲೋಕ ಸತ್ಯಲೋಕವೆಂಬ 14 ಲೋಕಗಳ ಚಿಂತನೆ ಎಲ್ಲೆಲ್ಲಿದೆ, ಹೇಗೆಗಿದೆ, ಇಡೀ ಬ್ರಹ್ಮಾಂಡದ ಕರ್ಪರ ಹೇಗಿದೆ, 50 ಕೋಟಿ ಯೋಜನೆ ವಿಸ್ತೀರ್ಣ ಇತ್ಯಾದಿ ಕಥೆಗಳನ್ನೆಲ್ಲವನ್ನೂ ಕೂಡ ಸವಿಸ್ತಾರವಾಗಿ ವರ್ಣನೆ ಮಾಡತಕ್ಕಂತಹ ಭಾಗ ಅದು 5ನೇ ಸ್ಕಂದ. ಹಾಗೇನೆ ಅದರಲ್ಲಿ ನರಕದ ವರ್ಣನೆ, ಯಾವ ಪಾಪ ಮಾಡಿದರೆ ಯಾವ ನರಕ ಅನ್ನುವಂಥ ವಿಚಾರವನ್ನು ಕೂಡ 5ನೇ ಸ್ಕಂದ ತಿಳಿಸ್ತದೆ. ಕೊನೆಗೆ 6ನೇ ಸ್ಕಂದಕ್ಕಿಂತ ಪಾಪ ಪರಿಹಾರಕ್ಕೇನಾದರೂ ಉಪಾಯ ಇದೆಯಾ ಅಂತ ಕೇಳಿದಾಗ ಅಜಾಮಿಳನ ಕಥೆಯನ್ನು ಹೇಳ್ತಾರೆ. ಆ ಅಜಾಮಿಳ ದೂರೆ ಕ್ರೀಡನಾಸಕ್ತಂ ನಾರಾಯಣ ಮನಃಕ್ವಯಂ ಅಂತ, ನಾರಾಯಣ ಅಂತಂದ ಕೂಡಲೇ ಭಗವಂತ ಅವನಿಗೆ ಪುಷ್ಪಕ ವಿಮಾನವನ್ನು ಕರೆಸಿ ಮೋಕ್ಷವನ್ನು ಕೊಟ್ಟ ಕತೆ. ನಾರಾಯಣ ವರ್ಮದ ಕತೆ, ನಾಮದ ಮಹಿಮೆ ಏನು ಅನ್ನೋದನ್ನು ನಾರಾಯಣ ವರ್ಮದಿಂದ ಕಲಿಬಹುದು. ಯಾವ ಯಾವ ಪ್ರಸಂಗದಲ್ಲಿ ಯಾವ ಯಾವ ಭಗವದ್ ರೂಪಗಳ ಚಿಂತನೆ ಮಾಡಬೇಕೆಂಬುವಂಥ ಅಂಶವನ್ನು ನಾರಾಯಣ ವರ್ಮದಲ್ಲಿ ತಿಳಿಸ್ತಾರೆ. ಕೊನೆಗೆ 7ನೇ ಸ್ಕಂದಕ್ಕೆ ಬಂದಾಗ ನರಸಿಂಹದೇವರ ಕತೆ, ಪ್ರಹ್ಲಾದರಾಜರ ಕತೆ, ಸಮಗ್ರವಾದ ತತ್ವವನ್ನು 7ನೇ ಸ್ಕಂದ. 8ನೇ ಸ್ಕಂದದಲ್ಲಿ ಗಜೇಂದ್ರ ಮೋಕ್ಷ, ಸಮುದ್ರ ಮಥನದ ಕತೆ, ವಾಮನ ರೂಪಿಯಾದ ಪರಮಾತ್ಮನ ಕತೆ ಇವೆಲ್ಲವೂ ಕೂಡ. 9ನೇ ಸ್ಕಂದದಲ್ಲಿ ಇವೆಲ್ಲ ಕತೆ ಮುಗಿದ ನಂತರ ಮಾಂದಾತ ನಹುಷೋ ಅಂಬರೀಷ ಸಗರಹ ರಾಜಾ ಪೃತುರ್ಹೈಹಯ ಶ್ರೀಮಾನ್ ಧರ್ಮಸುತೋ ನಲೋ ದಶರಥೋ ರಾಮೋಯಯಾತಿರ್ಯದುಃ ಇಕ್ಷ್ವಾಕುಶ್ಚ ವಿಭೀಷಣಶ್ಚ ಭರತಶ್ಚೋತ್ಥಾನಪಾದ ಧ್ರುವವು ಅಂತ ಈ ಎಲ್ಲ ರಾಜರ ಕಥೆ, ಸಮಗ್ರವಾದ ರಾಮಾಯಣದ ಚಿಂತನೆ. ಆ ಸ್ವಾಯಂಭಮನುವಿಗೆ ಏನು ಮಕ್ಕಳಾಗಿದ್ದಾರೆ, ವೈವಸ್ವತಮನ್ವಂತರದ ತನಕ ಕಥೆ ಬರ್ತದೆ. ಆ ವೈವಸ್ವತಮನುವಿಗೆ ಮಕ್ಕಳಿರುವುದಿಲ್ಲ, ಆನಂತರ 10 ಜನ ಮಕ್ಕಳಾಗ್ತಾರೆ. ಅವರ ಮಕ್ಕಳು ಮೊಮ್ಮಕ್ಕಳಾದಿಯಾಗಿ ಹೇಗೆ ಚಂದ್ರವಂಶದ ತನಕ ಬಂತು, ಸೂರ್ಯವಂಶ ಹೇಗೆ ಬಂತು, ಆ ಸೂರ್ಯವಂಶಕ್ಕೆ ಮೂಲ ಕಾರಣ ಯಾರು, ಸಗರನೇ ಮೊದಲಾಗಿರತಕ್ಕಂಥ ರಾಜರು ಅಂಶುಮಂತ, ದಿಲೀಪ, ಭಗೀರಥ ಮೊದಲಾಗಿ ಬಂದು ಅಂಗ ಮಹಾರಾಜರು, ದಶರಥ ರಾಜರು, ದಶರಥ ರಾಜನಿಗೆ ರಾಮ, ಹೀಗೆ ಸಮಗ್ರವಾದ ರಾಮಾಯಣದ ಚಿಂತನೆಯನ್ನು ಕೇಳಿದ ನಂತರ ಪರೀಕ್ಷಿತ ರಾಜರು ಹೇಳ್ತಾರೆ, ಎಲ್ಲ ನಿಜ, ನನಗೆ ಚಂದ್ರವಂಶದ ಕಥೆಯನ್ನು ಹೇಳಿ ಅಂತಂದಾಗ ಚಂದ್ರವಂಶದ ಕಥೆಯನ್ನು ಹೇಳಲಿಕ್ಕಾಗಿ ಯಯಾತಿ ಮಹಾರಾಜರ ಕಥೆಯನ್ನು ಹೇಳ್ತಾರೆ. ಅವರಿಗೆ 5 ಜನ ಮಕ್ಕಳು ಅಂತ, ಯದು, ದ್ರಕ್ಯು, ಅನು, ಪುರು ಮೊದಲಾಗಿರತಕ್ಕಂಥ 5 ಜನ ಮಕ್ಕಳ ಕಥೆಯನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಿದರು. ಅಲ್ಲಿಗೆ 9ನೇ ಸ್ಕಂದ ಮುಗೀತದೆ. ಆಗ 10ನೇ ಸ್ಕಂದ ಪ್ರಾರಂಭ ಅಂತ ಇಷ್ಟು ಹಿನ್ನೆಲೆಯನ್ನು ತಿಳಿದುಕೊಂಡಾಗ ಈ 10ನೇ ಸ್ಕಂದದಲ್ಲಿ ಏನು ಹೇಳ್ತಾರೆ ಅಂದರೆ ಮತ್ತೇನೂ ಇಲ್ಲ, ಕೇವಲ ಕೃಷ್ಣನ ಕತೆ. ಶ್ರೀಕೃಷ್ಣ ಏನು ಮುಂದೆ ಬರುವವನಿದ್ದಾನೆ, 19ನೇ ತಾರೀಕು, ಕೆಲವರಿಗೆ 18, ಎರಡೂ ರೀತಿಯಾದ ವ್ಯವಹಾರ ಬಂದಿದೆ. ಅಂತೂ ನಮಗೆ 19 ನಾವು ಆಚರಣೆ ಮಾಡುವಂತಹದ್ದು. ಅಂತೂ ಒಟ್ಟಿನಲ್ಲಿ ಏನು ಕೃಷ್ಣ ಬರುವವನಿದ್ದಾನೆ ಅವನಿಗಾಗಿ ಈ 3 ದಿನಗಳ ಕಾಲ ಅವನ ಚಿಂತನೆಯನ್ನು ಮಾಡಿ ನಾವು ಕೃಷ್ಣಾಷ್ಟಮಿಯ ಹಬ್ಬದ ಆಚರಣೆಯನ್ನು ಮಾಡಿದರೆ ಅದು ಸಾರ್ಥಕವಾಗಿರತಕ್ಕಂಥದ್ದು ಅಂತ ಚಿಂತನೆ ಮಾಡ್ತಾ ಈ 10ನೇ ಸ್ಕಂದದ ಪ್ರಾರಂಭ.
ಹೌದು ಶ್ರೀಕೃಷ್ಣ ಪರಮಾತ್ಮ ಹತ್ತನೆಯ ಸ್ಕಂದವನ್ನು ಯಾಕೆ ಆರಿಸಿಕೊಂಡ ಅಂತ ಅನೇಕ ಅರ್ಥಗಳಿದೆ ಅದರಲ್ಲಿ ಹತ್ತು ಅನ್ನುವ ಶಬ್ದಕ್ಕೆ ಒಂದು ಅರ್ಥ ಇದೆ ಏನು ಅಂತ ದಶಂ ಪೂರ್ಣಮುದ್ದಿಷ್ಟಂ ಅಂತ ಪೂರ್ಣ ಅನ್ನುವ ಅರ್ಥದಲ್ಲಿ ಹತ್ತು ಹಾಗಾದರೆ ಕೃಷ್ಣನ ಕತೆ ಪೂರ್ಣ ಒಂದು ಕತೆ ತಿಳ್ಕೊಂಡ್ರೂ ಪೂರ್ಣ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮದಚ್ಚಿದೆ ಅದು ಹತ್ತರಲ್ಲಿ ಮಾತ್ರ ಈ ಸಂಖ್ಯೆಯ ತತ್ವವನ್ನು ಜಗತ್ತಿಗೆ ತಿಳಿಸಲಿಕ್ಕೆ ಕೃಷ್ಣ ಹತ್ತನೆಯ ಸ್ಕಂದದಲ್ಲಿ ಬಂದ ನಿಜವಾಗಿ ನೋಡಿದರೆ ದಶಾವತಾರಗಳ ಚಿಂತನೆ ಮಾಡಿದರೆ ಅದರಲ್ಲಿ ಎಂಟನೆಯವ ಕೃಷ್ಣ ಆದರೆ ಇಲ್ಲಿ ಹತ್ತನೆಯ ಸ್ಕಂದದಲ್ಲಿ ವರ್ಣಿತನಾಗಿದ್ದಾನೆ ಹಾಗಾದರೆ ಅದು ಎಂಟು ಇದು ಹತ್ತು ಎರಡು ಕೂಡಿಸಿದರೆ ಹದಿನೆಂಟು ಏನು ಪೂರ್ಣ ಸಂಖ್ಯೆ ಎಂಟು ಒಂದು ಒಂಬತ್ತು ಒಂಬತ್ತಕ್ಕಿಂತ ದೊಡ್ಡ ಸಂಖ್ಯೆ ಜಗತ್ತಿನಲ್ಲಿ ಇಲ್ಲ ಹಾಗಾಗಿ ಇದನ್ನು ಶ್ರೀಕೃಷ್ಣ ಪರಮಾತ್ಮ ಹತ್ತನೆಯ ಸಂಖ್ಯೆಯನ್ನು ಆರಿಸಿಕೊಂಡ ಇನ್ನೂ ಒಂದು ಅರ್ಥ ಹೇಳ್ತಾರೆ ಹತ್ತು ಅನ್ನುವಂತಹ ಸಂಖ್ಯೆ ಮುಖ್ಯ ಪ್ರಾಣ ಅಂತ ಯಾಕೆ ದಶ ಪ್ರಮತಿಂ ಜನಯಂತ ಯೋಷಾಣ ದಶ ಅನ್ನೋದು ಮುಖ್ಯ ಪ್ರಾಣದೇವರ ಸಂಖ್ಯೆ ಹಾಗಾಗಿ ನಾನು ಸಿಗಬೇಕಾದ್ರೆ ಮುಖ್ಯ ಪ್ರಾಣನ ಅಂತರ್ಯಾಮಿಯಾಗಿ ಮಾತ್ರ ಸಿಗ್ತೇನೆ ಹೊರತು ಬೇರೆ ಯಾವುದರಿಂದಲೂ ಸಿಗುವುದಿಲ್ಲ ಅನ್ನುವುದನ್ನು ತಿಳಿಸಲಿಕ್ಕೋಸ್ಕರವಾಗಿ ಹತ್ತನೆಯ ಸ್ಕಂದದಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಅದ್ಭುತವಾದ ವರ್ಣನೆ ಏನು ವರ್ಣನೆ ಬಂದಿದೆ ಅಂತ ಹಿನ್ನೆಲೆಯನ್ನು ತಿಳಿದುಕೊಂಡು ನಾವು ಹೋಗುವುದಾದರೆ ವಸುದೇವ ದೇವಕಿಯರ ದಾಂಪತ್ಯದ ಫಲ ಅಲ್ಲಿ ಆರು ಜನ ಗತಪ್ರಾಯರಾಗ್ತಾರೆ ಅಂದರೆ ಗತಪ್ರಾಣರಾಗ್ತಾರೆ ಮಗು ಹುಟ್ಟಿದ ಕೂಡಲೇ ಕಂಸನಿಗೆ ತೆಗೆದುಕೊಂಡು ಹೋಗಿ ಕೊಡ್ತಾರೆ ಆ ಕಂಸ ಅವರನ್ನು ಕೊಲ್ತಾನೆ ಆರು ಜನರ ಮರಣವಾಗುತ್ತೆ ಯಾವಾಗ ಆರು ಜನರ ಮರಣವಾಯಿತೋ ಆಗ ಏಳನೆಯವನು ಬಲರಾಮ ಅದನ್ನು ದುರ್ಗಾದೇವಿಗೆ ಆಜ್ಞೆ ಮಾಡ್ತಾನೆ ಪರಮಾತ್ಮ ಇವನನ್ನು ಇಲ್ಲಿ ಇಡುವುದು ಬೇಡ ಹುಟ್ಟುವುದಕ್ಕಿಂತ ಮುಂಚೆ ಅವನನ್ನು ಸ್ಥಳಾಂತರ ಮಾಡು ಅಂತ ಆಗ ಅವನನ್ನು ತೆಗೆದುಕೊಂಡು ಹೋಗಿ ಎಲ್ಲಿ ಇಡುತ್ತಾರೆ ರೋಹಿಣಿಯ ಗರ್ಭದಲ್ಲಿ ಇಡ್ತಾರೆ ಯಾವಾಗ ರೋಹಿಣಿಯ ಗರ್ಭದಲ್ಲಿ ಈ ಬಲರಾಮನನ್ನು ಇಟ್ಟರೋ ಅಲ್ಲಿ ಆರು ತಿಂಗಳ ಕಾಲ ಅಂದರೆ ಮೂರು ತಿಂಗಳು ಇವಳ ಗರ್ಭದಲ್ಲಿ ಆಗಿತ್ತು ಅಲ್ಲಿ ಆರು ತಿಂಗಳು ಆ ಗರ್ಭದಲ್ಲಿ ಒಟ್ಟಿನಲ್ಲಿ ಇಬ್ಬರು ತಾಯಿಯಂದರನ್ನು ಪಡೆದುಕೊಂಡು ಬಂದ ವ್ಯಕ್ತಿ ಬಲರಾಮ ಅಂತ ಅವನ ಹೆಸರೇ ಬಲಭದ್ರ ಬಲಭದ್ರ ಅಂದರೆ ಏನು ಬಲರೂಪಿಯಾದ ಪರಮಾತ್ಮನ ಅನುಗ್ರಹದಿಂದ ಕಂಸನ ಸೆಳೆತಕ್ಕೆ ಒಳಗಾಗದೆ ಕಂಸನ ಕೈಯಿಂದ ಸಾಯದೆ ಭದ್ರವಾಗಿ ಉಳಿದವ ಆದ್ದರಿಂದ ಬಲಭದ್ರ ಎಂಬುದಾಗಿ ಕರೀತಾರೆ ಹೀಗಾಗಿ ಏಳನೆಯ ಪರಿಸ್ಥಿತಿ ಹೀಗಾದರೆ ಎಂಟನೆಯವನೇ ಶ್ರೀಕೃಷ್ಣ ಪರಮಾತ್ಮ ಅಂತ ನೋಡಿ ದಶಾವತಾರದಲ್ಲಿಯೂ ಎಂಟನೆಯವ ಇಲ್ಲಿ ದೇವಕಿ ವಸುದೇವರ ಗರ್ಭದಿಂದ ಬಂದವನು ಕೂಡ ಅಷ್ಟಮ ಪುತ್ರ ತಾನು ಮಾತ್ರ ಹತ್ತನೆಯ ಸ್ಕಂದದಲ್ಲಿ ಅವತರಿಸಿದ ವರ್ಣನೆ ಹಾಗಾದರೆ ಹತ್ತು ಎಂಟು ಹದಿನೆಂಟು ಅಂತ ದೊಡ್ಡ ಸಂಖ್ಯೆ ಹದಿನೆಂಟು ಅನ್ನುವಂಥದ್ದು ಬಹಳ ದೊಡ್ಡ ಸಂಖ್ಯೆ ಇದನ್ನು ಜಗತ್ತಿಗೆ ತಿಳಿಸಲಿಕ್ಕಾಗಿ ಭಗವಂತ ಹತ್ತನೆಯ ಸ್ಕಂದದಲ್ಲಿ ಹೇಳಿದಂತೆ ವಸುದೇವ ದೇವಕಿಯರಿಗೆ ತಪಸ್ಸಿನ ಫಲವೋ ಯಾಕೆ ಕಶ್ಯಪ ದಂಪತಿಗಳು ತಪಸ್ಸಿನ ಪ್ರಭಾವ ನೀನು ಮಗನಾಗಬೇಕು ಅಂತ ಆದರೆ ನಂದಗೋಪ ಯಶೋಧಾದೇವಿಯರು ಕೂಡ ನೀನು ಮಗನಾಗಿ ನಮಗೆ ಬಾಲ್ಯಲೀಲೆಯನ್ನು ತೋರಬೇಕು ಅಂತ ನೋಡಿ ಕೇಳಿಕೊಳ್ಳೋದ್ರಲ್ಲಿ ಎಷ್ಟು ವ್ಯತ್ಯಾಸ ಮಗನಾಗಬೇಕು ನಿನ್ನ ಬಾಲ್ಯಲೀಲೆಯನ್ನು ಕಣ್ತುಂಬ ನೋಡಬೇಕು ಸರಿ ಎರಡನ್ನ ಮಾಡ್ತೇನೆ ಅಂತ ದೇವರು ಮಗನಾಗಿದ್ದು ಬಾಲ್ಯಲೀಲೆಯನ್ನು ತೋರಬೇಕು ದೇವಕಿ ವಸುದೇವರು ನನಗೆ ಮಗನಾಗಬೇಕು ಅಷ್ಟೇ ಕೇಳಿದರು ಅವರು ಅಷ್ಟು ಕೇಳಿದರೆ ಸಾಕು ಎಲ್ಲ ಸಿಗುತ್ತೆ ಅಂತ ಏನು ದೇವರ ಹತ್ರ ಕೇಳಿದರೂ ಎಲ್ಲ ಸಿಗೋದಿಲ್ಲ ಎಲ್ಲ ಸಿಗೋದಿಲ್ಲ ಪರೀಕ್ಷೆಯಲ್ಲಿ ಬರೀಲಿಕ್ಕೆ ನನಗೆ ಒಳ್ಳೆ ನಾಲೆಜ್ ಕೊಡು
ಒಳ್ಳೆ ಬುದ್ಧಿಶಕ್ತಿಯನ್ನು ಕೊಡು. ಆಯಿತು, ದೇವರಂಥ ಬುದ್ಧಿಶಕ್ತಿಯನ್ನು ಕೊಡ್ತೇನೆ. ಸರಿ, ಬುದ್ಧಿಶಕ್ತಿಯನ್ನು ಕೊಟ್ಟ, ಎಲ್ಲ ನೆನಪಿಗೆ ಬಂತು. ಪರೀಕ್ಷೆ ಹಾಲಲ್ಲಿ ಹೋಗಿ ಕೂತರೆ ಯಾವುದು ನೆನಪಿಗೆ ಬರಲಿಲ್ಲ. ದೇವರೇ, ನಾನು ಇಷ್ಟೆಲ್ಲ ನೀನು ಕೇಳಿಕೊಂಡೆ, ಒಂದು ಚೂರು ನೆನಪಿಗೆ ಬರಲಿಲ್ಲಲ್ಲ, ನೀನೇನು ಕೇಳಿದ್ದು? ನನಗೆ ಬುದ್ಧಿಶಕ್ತಿ ಕೊಡು. ಕೊಟ್ಟೆ. ಅಲ್ಲಿ ಪರೀಕ್ಷೆ ಹಾಲ್ನಲ್ಲಿ ಅದು ನೆನಪಿಗೆ ಬರಬೇಕು ಅಂತ ನೀನೇನು ಕೇಳಲಿಲ್ಲಲ್ಲ. ಹಾ, ಹಾಗಾದರೆ ಏನು ಮಾಡಬೇಕು? ಬುದ್ಧಿಶಕ್ತಿ ಕೊಡು, ಪರೀಕ್ಷೆ ಹಾಲ್ನಲ್ಲಿ ನೆನಪಿಗೆ ಬರಬೇಕು ಅಂತ ಕೇಳಬೇಕು. ಸರಿ, ನೀವು ಅಷ್ಟು ಕೇಳಿದಿರಿ, ಆದರೂ ಪರೀಕ್ಷೆ ಬರೀಲಿಕ್ಕಾಗಲಿಲ್ಲ. ಯಾಕೆ ಗೊತ್ತಾ? ಕೈಯೇ ಸರಿ ಇಲ್ಲ, ಕೈ ನೋವು ನಡುಗ್ತಾ ಉಂಟು. ದೇವರೇ, ನಾನು ಏನು ಕೇಳಿದೆ? ನೀನು ಕೈ ನಡುಗುವ ಹಾಗೆ ಮಾಡಿದೆಯಲ್ಲ. ಹೌದು, ಕೈ ನಡುಗಬಾರ್ದು ಅಂತ ನೀನೇನು ಕೇಳಲಿಲ್ಲಲ್ಲ. ನೀನು ಬುದ್ಧಿಶಕ್ತಿ ಕೊಡು ಅಂತ ಕೇಳಿದೆ, ಪರೀಕ್ಷೆಯಲ್ಲಿ ನೆನಪಾಗುವಂತ ಮಾಡಿದೆ. ಆದರೆ ಕೈ ನಡುಗಬಾರ್ದು ಅಂತ ನೀನು ಕೇಳಲಿಲ್ಲಲ್ಲ. ಮತ್ತೇನು ಮಾಡಬೇಕು? ಕೈ ನಡುಗಬಾರ್ದು ಅಂತ ಕೂಡ ಕೇಳಬೇಕು. ಕೈ ನಡುಗಿದ ಮೇಲೆ ಆ ಬೆರಳು ಬರೀಬೇಕು ಅಂತ ಎಷ್ಟು ಅಂತ ಕೇಳ್ತೀನಿ. ಕೊನೆಗೆ ಎಲ್ಲ ಆಯಿತು, ಬರ್ದ, ಆದರೂ ಪಾಸ್ ಆಗುವುದಿಲ್ಲ. ಯಾಕೆ ಗೊತ್ತಾ? ಆ ಪೇಪರ್ ವ್ಯಾಲ್ಯುವೇಷನ್ ಮಾಡೋನ ಬುದ್ಧಿ ಹಾಳಾದರೆ, ಅವನು ಏನೇನೋ ತಿಳ್ಕೊಂಡಿದ್ರೆ, ಏನೇನೋ ತನಗಿಚ್ಛೆ ಬಂದಾಗೆ ಗೀಚಿದ್ರೆ ಅಲ್ಲಿಗೆ ಮಾರ್ಕ್ ಯಾಕೆ ಬರ್ತದೆ? ಪಾಸ್ ಆಗೋದು ಹೇಗೆ? ಹೋ, ನೀನೇನು ಅಲ್ಲ ಸ್ವಾಮಿ, ಅವನಿಗೆ ಯಾಕೆ ಹಾಗೆ ಮಾಡಿದಿ? ಅಲ್ಲ, ನೀನು ಕೇಳಿದ್ರೆ ನಿನ್ನ ಬುದ್ಧಿ ಸರಿ ಮಾಡು ಅಂತ. ಪೇಪರ್ ವ್ಯಾಲ್ಯುವೇಷನ್ ಮಾಡೋನ ಬುದ್ಧಿ ಸರಿ ಮಾಡು ಅಂತ ನೀನು ಕೇಳಿದೀಯಾ? ಕೇಳಲಿಲ್ಲ. ಹಾಗಾದ್ರೆ ನಾನು ಯಾಕೆ ಮಾಡಬೇಕು? ಅಯ್ಯೋ ದೇವರೇ, ಏನಾದರೂ ಮಾಡಿದ್ರು ಮತ್ತೇನಾದರೂ ಕೊಕ್ಕೆ ಇಡ್ತೀಯಲ್ಲ ಸ್ವಾಮಿ, ಹಾಗಾದರೆ ಒಂದು ಕೆಲಸ ಮಾಡಿ, ಕೇಳೋದೇ ಬಿಟ್ಬಿಡು. ಮತ್ತೇನು, ನಿನಗೇನು ತೋರುತ್ತೋ ಅದನ್ನು ಮಾಡು. ಯಥೇಚ್ಛಸಿ ತದಾಕುರು, ನಿನಗೇನು ತೋರುತ್ತೋ ಅದನ್ನು ಮಾಡು. ಹಾಗಾದರೆ ದೇವರ ಹತ್ರ ಏನು ಕೇಳೋದು? ಅದು ಇದು ಕೇಳೋದಲ್ಲ, ಜ್ಞಾನ ಭಕ್ತಿ ವೈರಾಗ್ಯ, ನಿನ್ನ ಅನುಗ್ರಹ, ಹರಿವಾಯುಗಳ ಅನುಗ್ರಹ ಸದಾ ಇರಲಿ ಅಂತ ಕೇಳಿಕೊಂಡ್ರೆ ಅವರ ಅನುಗ್ರಹದಿಂದ ಏನು ಬೇಕಾದ್ರೂ ಆಗುತ್ತೆ. ಹಾಗಾದರೆ ನನಗೆ ಏನು ಬೇಕ ಏನು ಬೇಡಗಳು ನಿನಗೆ ಗೊತ್ತು, ಇಟ್ಟಂಗೆ ಇರುವೆನು ಹರಿಯೇ. ಇದಿಷ್ಟರ ಸಾರ ದಾಸರು ಒಂದು ಶಬ್ದದಲ್ಲಿ ಹೇಳಿದರು, ಇಟ್ಟಂಗೆ ಇರುವೆನು ಹರಿಯೇ. ನೀನು ಏನು ಮಾಡಬೇಕು ಅಂತ ನಿನಗೆ ಗೊತ್ತು, ಅದರಂತೆ ಮಾಡು, ನಾನು ಅದಕ್ಕೆ ತಕ್ಕಂತೆ ಬದ್ಧನಾಗ್ತೇನೆ. ನೀನು ಕೊಟ್ಟದ್ದು ಪ್ರಸಾದ ಅಂತ ತಿಳ್ಕೊಳ್ತೇನೆ. ಈಗ ತಾಯಿ ಮಾಡಿಕೊಟ್ಟ ಅನ್ನದ ತುತ್ತಿಗೂ 5-star ಹೋಟೆಲ್ನಲ್ಲಿ ಮಾಡಿದ ಅನ್ನಕ್ಕೂ ವ್ಯತ್ಯಾಸ ಇಲ್ವಾ? ಇದು ಅನ್ನವೇ, ಅದು ಅನ್ನವೇ. ಆದರೆ ಈ ಅನ್ನ ತಿಂದರೆ ಉಂಟಾಗುವ ಆನಂದ ಈ ಅನ್ನ. ನೀನು ಅನ್ನ ಕೇಳಿದಿ, ನಾನು 5-star ಅನ್ನ ಕೊಟ್ಟೆ ಅಂದರೆ ಅದು ಕೇಳಬಾರ್ದು. ದೇವರೇ, ನಿನಗೇನು ಕೊಡಬೇಕು ಅಂತ ಅನ್ನಿಸ್ತದೋ ಅದನ್ನು ಕೊಡು ಅಂದರೆ ತಾಯಿ ತುತ್ತನ್ನೇ ಕೊಡ್ತಾನೆ. ಯಾಕೆ? ಅವನಿಗೆ ಗೊತ್ತದು ತಾಯಿ ತುತ್ತಿನ ತಾಕತ್ತೇನಂತ ಅವನಿಗೆ. ಹಾಗೆ ನಾವು ತಾಯಿ ತುತ್ತು ಅಂತ ಕೇಳಬಾರ್ದು. ಮತ್ತೇನು ಕೇಳಬೇಕು? ನಿನಗೇನು ಕೊಡಬೇಕು ಅದನ್ನು ಕೊಡು. ನಾನು ನಿನ್ನ ಮಗ, ನೀನು ನನ್ನ ತಂದೆ, ನೀ ತಂದೆ ನಾ ಬಂದೆ. ಹಾಗಾದರೆ ಏನು ಕೊಡಬೇಕು? ಏನು ಕೊಡಬೇಕು ಅಂತ ನಿನಗೆ ಗೊತ್ತೋ ಅದನ್ನು ಕೊಡು ಸಾಕು. ಅದನ್ನು ನಾನು ಸಂತೋಷದಿಂದ, ಯಾಕೆ ನೀನು ತಂದೆಯಾದವನು, ನನಗೆ ಬೇಕಾದ್ದನ್ನೇ ಕೊಡ್ತೀಯ ಹೊರತು ಬೇಡಾದ್ದ ನೀನು ಕೊಡೋದಿಲ್ಲ ಅಂತ ವಿಶ್ವಾಸ ಹೊಂದಿದ್ದರಿಂದ ನೀನೇನು ಕೊಡ್ತೀಯ ಅದನ್ನು ನಾನು ತಗೊಳ್ತೇನೆ. ಇದು ದೇವರಲ್ಲಿ ಕೇಳುವ ಕ್ರಮ. ಹೀಗೆ ಕೇಳಿ ಯದ್ವಾ ತದ್ವಾ ಆಗಬಾರದು ಅನ್ನೋದಕ್ಕೆ ಯಶೋಧಾದೇವಿ ವಸುದೇವ ದೇವಕಿಯರ ದೃಷ್ಟಾಂತವನ್ನು ಕೊಡ್ತಾ ಇಲ್ಲಿ ಏನು ಹೇಳಿದರು ನೋಡಿ. ಇವರು ಮಗು ಬೇಕು ಅಂತ ಕೇಳಿದರು, ಮಗು ಕೊಟ್ಟ, ಅದು ಹೋಯಿತು. ಅಲ್ಲ, ಏನ್ರಿ, ಮಕ್ಕಳು ಇದ್ದು ಇಲ್ದಾಗಾಯ್ತಲ್ಲ, ಏನು ಮಾಡೋದು? ದೇವರು ಕೇಳಿದ, ಕಸ್ಕೊಂಬಿಟ್ಟ. ಹಾಗಾದ್ರೆ ದೇವರ ಹತ್ರ ನಾವೇನು ಕೇಳಬೇಕು? ಮಗು ಬೇಕು ಅಂತ ಕೇಳಬಾರದು. ಹಾಗಾದ್ರೆ ಯಶೋಧಾದೇವಿ ಏನು ಕೇಳಿದ್ದು? ಮಗು ಬೇಕು, ಮತ್ತು ಬಾಲ್ಯಲೀಲೆ ನೋಡಬೇಕು. ಹೌದು, ನನ್ನ ಹೊಟ್ಟೆಯಲ್ಲಿ ಹುಟ್ಟಬೇಕು ಅಂತ ಕೇಳಲಿಲ್ಲ. ಅವಳು ಹೊಟ್ಟೆಯಲ್ಲಿ ಹುಟ್ಟಿದ್ದಲ್ಲ, ಅದು ಹೋಯಿತು, ಇನ್ಯಾವುದೋ ಬಂತು ಸಿಕ್ತು. ಇವಳಿಗೆ ಅದಿಲ್ಲ, ಅವಳಿಗೆ ಇದಿಲ್ಲ. ಏನೇನು ಕೇಳ್ತಾರೆ? ದೇವರು ಏನು ಬೇಕಾದ್ರೆ ವ್ಯತ್ಯಾಸ ಮಾಡ್ತಾನೆ. ಆದ್ದರಿಂದ ದೇವರ ಹತ್ರ ನಾವು ಕಂಡೀಷನ್ ಹಾಕಬಾರ್ದು. ನಮ್ಮ ಆಚಾರ್ಯರು ಒಂದು ಮಾತು ಹೇಳೋರು, ನಮ್ಮ ಗುರುಗಳು, ಏನು ಮಾವಲಿ ಆಚಾರ್ಯರು ನಮಗೊಂದು ಯಾವಾಗಲೂ ಹೇಳೋರು, ದೇವರ ಹತ್ರ ನೀವು ಏನೂ ಕೇಳಬೇಡಿ. ನಾವು ಕೇಳಿದ್ವಿ ಯಾಕೆ? ನಮ್ಮ ಹಾಡಿದರೆ ಎನ್ನ ಒಡೆಯನ ಹಾಡುವೆ, ಬೇಡಿದರೆ ಎನ್ನ ಒಡೆಯನ ಬೇಡುವೆ. ನೀವೇನ್ರಿ, ಇಲ್ಲ ಬೇಡ ಅಂತೀರಿ, ಅವ್ರು ಹೇಗೆ ಹೇಳ್ತಾರೆ ನೀವು ಬೇಡ ಅಂತೀರಿ. ಅವರು ಹಾಡಿದರೆ ಎನ್ನ ಒಡೆಯನ ಹಾಡುವೆ, ಬೇಡಿದರೆ ಎನ್ನ ಒಡೆಯನ ಬೇಡುವೆ. ಏನು ಬೇಡಬೇಕು ಅಂತ ಗೊತ್ತಾ? ಬೇಡಿದರೆ ಎನ್ನ ಒಡೆಯನ ಬೇಡುವೆ. ಮಕ್ಕಳು ಬೇಕು, ಮನೆ ಬೇಕು, ಮಠ ಬೇಕು ಅಂತ ಜಗನ್ನಾಥದಾಸರು ಹೇಳಿದ್ದಲ್ಲ. ಬೇಡಿದರೆ ಏನು ಬೇಡಿದರೆ? ಬೇಡೋದಿಲ್ಲ. ಒಂದು ವೇಳೆ ಬೇಡಿದರೆ ಏನು? ಏನೂ ಬೇಡದಿರುವ ಬುದ್ಧಿ ಬೇಕು ಅಂತ ಬೇಡಿದರೆ, ಹೊರತು ಕಂಡ ಕಂಡದ್ದನ್ನು ಬೇಡಿದರೆ ಅಂತಲ್ಲ. ಬೇಡಿದರೆ ಎನ್ನ ಒಡೆಯನ ಬೇಡುವೆ. ಏನು? ಏನೂ ಕೇಳಬಾರದ ಬುದ್ಧಿಯನ್ನು ಕೊಡು. ಪ್ರಹ್ಲಾದರಾಜ ನೋಡಿ ಕಲೀರಿ, ಏನು ಬೇಡಬೇಕು ಅಂತ ಅವ್ರು ನೋಡಿ ಕಲಿಬೇಕು. ಅವ್ರು ತೋರಿಸ್ಕೊಟ್ರು ಕೊಡು. ಅವ್ರಿಗೇನು ತೋರಿಸ್ಕೊಡ್ಬೇಕಾಗಿತ್ತ?
ನಮ್ಮಂತ ಮಂದಮತಿಗಳಿಗೆ ಅರ್ಥ ಮಾಡ್ಕೊಳ್ಳಿ, ದೇವರ ಹತ್ರ ಏನು ಕೇಳಬೇಕು. ನರಸಿಂಹದೇವ್ರು ಏನು ಕೇಳಿದ್ರು ಗೊತ್ತೆ, ಏನು ಬೇಕಾದ್ರೂ ಕೇಳು, ಮೋಕ್ಷ ಬೇಕಾ ಬೇಡ ಸ್ವಾಮಿ, ಮತ್ತೇನು ಇಲ್ಲ, ನೀ ಏನಾದ್ರು ಕೇಳಲೇಬೇಕು. ಆಯ್ತು ಸ್ವಾಮಿ, ಹಾಡಿದರೆ ಎನ್ನ ಬೇಡಿದರೆ ಎನ್ನ ಒಡೆ ಏನು ಬೇಡಿ, ಏನು ಬೇಡ್ತಿ, ಏನೂ ಬೇಡದಿರುವ ಬುದ್ಧಿಯನ್ನು ಬೇಡ್ತೇನೆ. ಇದು ತೋರಿಸಿಕೊಟ್ಟ ಮೇಲೂ ನಾವು ಇಲ್ಲ ಹಾಗೆ ಹೀಗೆ ಅಂತಂದರೆ ಅಲ್ವಾ. ಆದ್ದರಿಂದ ಕೇಳಿ ಕೇಳಬಾರ್ದು. ಅದಕ್ಕೆ ನಮ್ಮ ಆಚಾರ್ಯ ಯಾಕೆ ಕೇಳಬಾರ್ದು, ಕೇಳಿ ನಮ್ಮ ದೇವರನ್ನು ಕೇಳಿದರೆ ಇನ್ಯಾರನ್ನು ಕೇಳಬೇಕು, ಕೇಳ್ತೀವಿ ಇಲ್ಲ. ಯಾಕೆ ಕೇಳಿದರೆ ದೇವರನ್ನು ಚಿಕ್ಕವನನ್ನಾಗಿ ಮಾಡಿದ ಹಾಗೆ. ಯಾಕೆ ಯಾಕೆ ಅಂದರೆ ದೇವರನ್ನ ಚಿಕ್ಕವನ್ನಾಗಿ ಮಾಡಿದಾಗ ಯಾಕಾಗುತ್ತೆ ಅಂದರೆ, ನನಗೆ ಅಪ್ಪ ತಂದೆ ನನಗೆ ಮಗು ಬೇಕು ಅಂತ ನೀವು ದೇವರನ್ನ ಕೇಳ್ತೀರಿ. ಯಾವಾಗ ಕೇಳಬೇಕು, ನನಗೆ ಮಗು ಬೇಕು ಎಂಬ ವಿವರ ಅವನಿಗೆ ಗೊತ್ತಿಲ್ಲದಿದ್ದರೆ ನೀವು ಹೇಳಬೇಕು ಅಲ್ವಾ. ನನಗೆ ಮನೆ ಬೇಕು ಅಂದರೆ ಈ ವಿಷಯ ಅವನಿಗೆ ಗೊತ್ತಿಲ್ಲ ಅಂತ ನೀವು ಹೇಳಿದಾಗೆ ಅವನಿಗೆ ಗೊತ್ತಿದ್ರೆ ನೀವು ಯಾಕೆ ಕೇಳಬೇಕು. ಈಗ ಅವರಿಗೆ ಗೊತ್ತಿಲ್ಲದಿದ್ದರೆ ನೋಡಿ ಸ್ವಾಮಿ, ನನಗೊಂದಿಷ್ಟು 10,000 ರೂಪಾಯಿ ನೀವು ಕೊಡಬೇಕು, ನೆನಪುಂಟು ಅಲ್ಲೋ ಗೊತ್ತಿಲ್ಲ, ನನಗೊಂದು 10,000 ರೂಪಾಯಿ ನಿಮ್ಮಿಂದ ಬರಬೇಕು. ಯಾವಾಗ ಕೇಳ್ತೇವೆ, ಅವರಿಗೆ ಈ ವಿಷಯ ಗೊತ್ತಿಲ್ಲದಿದ್ದರೆ ನೆನಪಿಸಲಿಕ್ಕೆ ಕೇಳಬೇಕು. ಅವ್ರಿಗೆ ಗೊತ್ತಿದ್ದರೆ ಅದನ್ನು ನಂಗೆ ಗೊತ್ತುಂಟ್ರಿ, ಅಲ್ಲಿ ಮುಗಿಯಿತು, ಮಾತೇ ಇಲ್ಲ. ಹಾಗೆ ಮನುಷ್ಯನಿಗೇನೆ ಗೊತ್ತಿದ್ದದ್ದನ್ನು ಕೇಳಿದರೆ ಬೇಜಾರಾಗ್ತದೆ ಹೇಳಿದರೆ ನಮ್ಮ ದೇವರಿಗೆ ಹೇಗಾಗಲಿಕ್ಕಿಲ್ಲ. ಅದನ್ನು ನಾವು ಕೇಳಬಾರ್ದು, ಅಪ್ಪ ನಿನಗೆ ಏನು ಕೊಡಬೇಕು ಅನ್ನಿಸ್ತದೋ ಅದನ್ನು ಕೊಡು. ಕೇಳಿ ಅವನನ್ನು ಚಿಕ್ಕವನ್ನಾಗಿ ಮಾಡೋದಕ್ಕಿಂತ ಕೇಳದೆ ಅವನ ಸರ್ವೋತ್ತಮತ್ವವನ್ನು ನಿರ್ಣಯ ಮಾಡೋದೇ ಶಾಸ್ತ್ರ ಅನ್ನೋದು ದಶಮಸ್ಕಂದದ ತತ್ವ. ಅಲ್ಲಿಗೆ ವಸುದೇವ ದೇವಕಿಯರಿಗೆ 7 ಜನಗಳು ದಾಟಿ ಹೋದ್ಮೇಲೆ 8ನೆಯ ಮಗ ಕೃಷ್ಣ ಅಂದರು. 8ನೆಯ ಮಗ ತಮದ್ಭುತಂ ಬಾಲಕಮಂಬುಜಕ್ಷಣಂ ಚತುರ್ಭುಜಂ ಶಂಖ ಗದಾತ್ಯುದಾಯುಧಂ. ಏನ್ರಿ 19ಕ್ಕೆ ಬರೋದು ಈಗಲೇ ಬಂದಲ್ಲ ಅಂದರೆ 19ಕ್ಕೆ ಬಂದಾಗ ಏನು ಚಿಂತನೆ ಮಾಡಬೇಕು ಅನ್ನೋದಕ್ಕೆ ಇವತ್ತಿಂದ ಚಿಂತನೆ. 3 ದಿನಗಳ ಕಾಲ. ಯಾಕೆ 3 ದಿನಗಳ ಕಾಲ? ಒಂದು ಜ್ಞಾನ, ಒಂದು ಭಕ್ತಿ, ಒಂದು ವೈರಾಗ್ಯ. ಇದನ್ನು ಬಿಟ್ಟು ಇನ್ನೇನು ಕೇಳಬಾರ್ದು ಅನ್ನೋದಕ್ಕೆ 3 ದಿನ ಅವನ ಕತೆ. ಈ 3 ದಿನ ಕಥೆಯಿಂದ ನಾವೇನು ಕೃಷ್ಣರಿಗೆ ಕೊಡ್ತೇವೆ, ಏನು ಬೇಕು, ಜ್ಞಾನ ಭಕ್ತಿ ವೈರಾಗ್ಯ, ಇನ್ನೇನು ಬೇಡ ಅಂತ ಕೇಳಲಿಕ್ಕೋಸ್ಕರ 3 ದಿನಗಳ ಚಿಂತನೆ. ಈ 3 ದಿನಗಳಲ್ಲಿ ತಮದ್ಭುತಂ ಬಾಲಕ ಮಂಬುಜಕ್ಷಣಂ ನೋಡುವಾಗ ಅಲ್ಲಿ ಏನು ಹೇಳ್ತಾರೆ, ಕೃಷ್ಣಾವತಾರದಲ್ಲಿ ಅವನು ಬಾಲಕನಾಗಿದ್ದಾನೆ, ಅಂಬುಜಕ್ಷಣ ತಮದ್ಭುತಂ ಅದ್ಭುತನಾಗಿದ್ದಾನೆ. ಶ್ಲೋಕದ ಅರ್ಥ ನಾನು ಹೇಳ್ತೇನೆ. ಆ ಥರ ತಿಳುತ್ತಾ ಹೋದರೆ ವರ್ಷ ಆದರೂ ದಶಮಸ್ಕಂದ ಮುಗಿಯಲ್ಲ. ಆದರೂ ಒಂದು ಅವನ ಅವತಾರದ ಚಿಂತನೆಯನ್ನಾದರೂ ಮಾಡೋಣ. ಅದ್ಭುತನಾಗಿದ್ದಾನೆ, ಯಾಕೆ ಬಾಲಕನಾಗಿದ್ದಾನೆ, ಅಂಬುಜೇಕ್ಷಣ ಕಮಲದಂತೆ ಕಣ್ಣುಳ್ಳವನಾಗಿದ್ದಾನೆ, ಚತುರ್ಭುಜನಾಗಿದ್ದಾನೆ, ಪೀತಾಂಬರಂ ಸಾಂದ್ರ ಪಯೋದ ಸೌಭಗಂ, ಪೀತಾಂಬರದಿಂದ ಕಂಗೊಳಿಸ್ತಾ ಇದ್ದಾನೆ, ಆದ್ದರಿಂದ ಅದ್ಭುತ. ಹಾಗಾದರೆ ಇದರಲ್ಲಿ ಯಾವುದು ಅದ್ಭುತ ಅಂತ ನಿಮ್ಗೆ ಕಾಣಿಸ್ತು? ಬಾಲಕನಾಗಿದ್ದರಿಂದ ಅದ್ಭುತವೋ, ಕಮಲದಂತೆ ಕಣ್ಣಿದ್ದದ್ದರಿಂದ ಅದ್ಭುತವೋ, ಚತುರ್ಭುಜನಾದ್ದರಿಂದ ಅದ್ಭುತವೋ, ಪೀತಾಂಬರಧಾರಿಯಾದ್ದರಿಂದ ಅದ್ಭುತವೋ? ಪ್ರಶ್ನೆ. ಇದನ್ನು ಸತ್ಯಧರ್ಮ ತೀರ್ಥರು ತಮ್ಮ ವ್ಯಾಖ್ಯಾನದಲ್ಲಿ ಚಿಂತನೆ ಮಾಡ್ತಾ, ಯಾವುದೂ ಅದ್ಭುತ ಅಲ್ಲ, ಅವ್ರಿಗೆ ಯಾವುದೂ ಅದ್ಭುತ ಕಾಣಿಸಲೇ ಇಲ್ಲಂತೆ. ಏನ್ರಿ, ವೇದವ್ಯಾಸದೇವರು ಈ ಶಬ್ದವನ್ನು ಆಡಿದ್ದಾರೆ, ವೇದವ್ಯಾಸದೇವರ ಮಾತನ್ನು ತಿರಸ್ಕಾರ ಮಾಡುವಷ್ಟು ಧಾರ್ಷ್ಟ್ಯತನವೇ ಖಂಡಿತ ಇಲ್ಲ. ಹಾಗಾದರೆ ತಮದ್ಭುತಂ ಬಾಲಕಮಂಬುಜಕ್ಷಣಂ ಚತುರ್ಭುಜಂ ಶಂಖ ಗದಾತ್ಯುದಾಯುಧಂ ಅನ್ನುವ ಮಾತಿಗೆ ಸತ್ಯಧರ್ಮ ತೀರ್ಥರು ವ್ಯಾಖ್ಯಾನ ಮಾಡ್ತಾ, ಇದು ಯಾವುದೂ ಅದ್ಭುತ ಅಲ್ಲ. ಅಂದರೆ ಅದ್ಭುತ ಅಲ್ಲ ಅಂತಲ್ಲ, ನೀವೇನು ಅರ್ಥ ತಿಳ್ಕೊಂಡಿದ್ದೀರಿ ಅದರಿಂದ ಅದ್ಭುತ ಅಲ್ಲ, ವೇದವ್ಯಾಸದೇವರು ಏನು ಅರ್ಥ ತಿಳ್ಕೊಂಡು ಬರ್ತಿದ್ದಾರೆ ಅದು ಅದ್ಭುತ ಅಲ್ರಿ. ಏನರ್ಥ ಬಾಲಕ ಅದು ಅದ್ಭುತವಾ ನಿಮಗೆ? ಜಗತ್ತಿನಲ್ಲಿರುವ ಎಲ್ಲ ಮಕ್ಕಳು ಹುಟ್ಟುವಾಗ ಬಾಲಕರಾಗೇ ಇರ್ತಾರೆ, ಇಷ್ಟೇ ಉದ್ದ ಇರ್ತದೆ. ಅದರಂತೆ ಕೃಷ್ಣ ಇದ್ದರೆ ಅದು ಅದ್ಭುತ ಹೇಗೆ? ಅದ್ಭುತ ಅಂದರೆ ಏನು ಗೊತ್ತುಂಟ, ದ್ರೌಪದಿ ಅವಳು ಹುಟ್ಟಿದ್ದು ಹೇಗೆ ಗೊತ್ತುಂಟ? ದ್ರೌಪದಿ 16 ವರ್ಷದ ನವತರುಣಿಯಾಗಿಯೇ ಯಜ್ಞ ಕೊಂಡ, ಇದು ಅದ್ಭುತ.
ಎಲ್ಲ ಮಕ್ಕಳು ಹುಟ್ಟುವಾಗ ಇಟ್ಟಿಟ್ಟಿರ್ತಾವೆ. ಇದು ನೋಡಿದ್ರೆ 16 ವರ್ಷದ ಹುಡುಗಿಯಾಗಿ ಅದು ಹೇಗೆ ಬಂದ್ಲು? ಅದ್ಭುತ, ಅದಕ್ಕೊಂದು ಅದ್ಭುತ. ಈ ಕೃಷ್ಣ ಜಗತ್ತಿನಲ್ಲಿರುವ ಎಲ್ಲ ಮಕ್ಕಳಂತೆ ಒಂದು ಮೊಳ ಉದ್ದದಾಗಿ ಹುಟ್ಟಿ ಅದ್ಭುತಂ ಬಾಲಕಂ ಅಂದರು. ಈ ಬಾಲಕ ಅದ್ಭುತ ಹೇಗೆ? ಅದಕ್ಕೆ ಸತ್ಯಧರ್ಮ ತೀರ್ಥರು ಬರೀತಾರೆ, ಒಂದು ಮೊಳ ಇದ್ದದ್ದರಿಂದ ಅದ್ಭುತ ಅಲ್ಲ, ಮತ್ತೆ ಯಾವುದು ಅದ್ಭುತ? ಬಾಲಕನಾದ್ದರಿಂದ ಅದ್ಭುತ. ಅಲ್ಲ, ಬಾಲಕ ಅಂದರೆ ಒಂದು ಮೊಳ ಅಲ್ವಾ? ಯಾರು ಹೇಳಿದ್ದು? ಅದು ನಿಮ್ಮ ಅರ್ಥ. ಸತ್ಯಧರ್ಮರಿಗೆ ಬೇರೆಯೇ ತೋರಿತು. ಏನದು ಅದ್ಭುತ? ಬಾಲಕ, ಬಾಲಕ ಅಂದರೆ ಏನು ಗೊತ್ತಾ? ಬಾಲಃ ಕಃ ಯಸ್ಯ ಸಹ ಬಾಲಕಃ ಅಂದರು. ಏನಂದ್ರೆ ಅರ್ಥ, ಇಡೀ ಜಗತ್ತಿಗೆ ಸೃಷ್ಟಿಕರ್ತ ಯಾರು? ಇಡೀ ಜಗತ್ತನ್ನು ಹುಟ್ಟಿಸಿದ್ಯಾರು? ಬ್ರಹ್ಮ. ಪಿತಾಮಹ ಅಂತ ಕರೀತಾರೆ. ಇಡೀ ಜಗತ್ತಿನ ಪಿತಾಮಹ ಯಾರು? ಬ್ರಹ್ಮ. ಆ ಬ್ರಹ್ಮನನ್ನ ಸಂಸ್ಕೃತದಲ್ಲಿ ಕಹ ಕಹ ಬ್ರಹ್ಮ ಇತ್ಯುಚ್ಯತೆ. ಬಾಲಃ ಕಹ, ಕಹ ಅಂದ್ರೆ ಯಾರು? ಬ್ರಹ್ಮದೇವರು. ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದ ಬ್ರಹ್ಮದೇವರು, ಹಣ್ಣಣ್ಣು ಮುದುಕ ಪಿತಾಮಹ ಬ್ರಹ್ಮದೇವರು. ಅಂತಹ ಬ್ರಹ್ಮದೇವರು ಇಲ್ಲೇನು ಚೋಟುದ್ದ ಮಲಗಿದೆಯಲ್ಲ, ಒಂದು ಮಳ ಮಲಗಿದೆಯಲ್ಲ, ಈ ಮಗುವಿನ ಮಗನಂತೆ ಬಾಲ. ಅತಃ ಅದ್ಭುತ, ಇಡೀ ಜಗತ್ತನ್ನು ಸೃಷ್ಟಿ ಮಾಡುವ ಮಹಾಸ್ವಾಮಿ ಬ್ರಹ್ಮದೇವರು ಈ ಮಗುವಿನ ಇದೇ ಇಷ್ಟುದ್ದ ಇದೆ, ಇದಕ್ಕೊಂದು ಮಗು, ಅದು ನೋಡಿದ್ರೆ ಜಗತ್ತನ್ನು ಸೃಷ್ಟಿ ಮಾಡುವ ಬ್ರಹ್ಮ ಇದರ ಮಗನಂತೆ, ಆದ್ದರಿಂದ ಅದ್ಭುತ. ಬಾಲ ಕಹ ಯಶ ಸಹ ಬಾಲಕಃ ಅಂತ ಅರ್ಥ ಬರೀತ. ಇನ್ನೂ ಅದ್ಭುತ ನೋಡಿ, ಬಾಲಕ ಬೇಕಾದ್ರೆ ಹೇಳಿದ್ದಾರೆ, ಸುಮ್ಮನೆ ಒಂದು ಇಡೀ ಮುಗಿಬೇಕಾದ್ದರಿಂದ ಒಂದು. ಇನ್ನು ಅಂಬುಜೇಕ್ಷಣ, ಅಂಬುಜೇಕ್ಷಣ ಅಂದ್ರೇನು? ಕಮಲದಂತೆ ಕಣ್ಣು ಉಳ್ಳವ. ಕಮಲದಂತೆ ಕಣ್ಣು ಉಳ್ಳವ ಅಂದರೆ ಖುಷಿ ಆಗುತ್ತಾ? ಯಾಕಾಗಬಾರದು? ಕಮಲದಂತೆ ಕಣ್ಣು ಅಂದರೆ ಒಂದು ಹೊಸದಲ್ವ? ಅಲ್ಲ, ನನಗೆ ಆಶ್ಚರ್ಯ ಆಗುವುದಿಲ್ಲ ಅಂತಾರೆ ಸತ್ಯಧರ್ಮ ತಿಳಿದು. ಯಾಕೆ? ಅದು ದೋಷಾರೋಪಣೆ. ಕಮಲದಂತೆ ಕಣ್ಣುಳ್ಳವ ಅಂದರೆ ದೋಷ ಹೇಳಿದ ಹಾಗೆ ಅಲ್ರಿ. ಕಮಲದಂತೆ ಕಣ್ಣುಳ್ಳವ ದೋಷ ಯಾಕೆ? ಯಾಕೆ ಅಂದರೆ ಕಮಲ ಹಗಲು ಹೊತ್ತಿನಲ್ಲಿ ಅರಳತ್ತೆ, ರಾತ್ರಿ ಆಯ್ತಂದ್ರೆ ಬಾಡತ್ತೆ. ನಮ್ಮ ದೇವ್ರ ಕಣ್ಣು ಕೂಡ ಹಗಲೊತ್ತು ಮಾತ್ರ ಅರಳಿರ್ತದೆ, ರಾತ್ರಿ ಆಯಿತು ಅಂದರೆ ಕಣ್ಣು ಕಾಣಲ್ಲ, ಬಾಡಿ ಬಿಡ್ತದೆ ಅಂತ ಹೇಳಿದ ಹಾಗ ಆಯಿತು. ನೀವು ಕಮಲದಂತೆ ಕಣ್ಣು ಅಂದರೆ ಕಮಲ ಹೇಗೋ ಹಾಗೆ ಅಂತರ್ಥ, ರಾತ್ರಿ ಆದರೆ ಬಾಡತ್ತೆ ಅಂತರ್ಥ. ನಮ್ಮ ದೇವ್ರ ಕಣ್ಣು ರಾತ್ರಿ ಆದರೆ ಬಾಡುತ್ತಾ? ಏನು ಅರ್ಥ ಮಾಡಿದೆ? ಆದ್ದರಿಂದ ಅದು ದೋಷ, ನನಗೆ ಅದು ಕಣ್ಣು ಸರಿ ಕಾಣಿಸುವುದಿಲ್ಲ, ನನಗೆ ಅಂಬುಜೇ ಕ್ಷಣ ಅಂದರೆ ಸಂತೋಷ ಆಗಲಿಲ್ಲ. ಅಯ್ಯೋ ದೇವರು, ಹಾಗಾದ್ರೆ ವೇದವ್ಯಾಸರು ಹೇಳಿದ್ದಾರಲ್ಲ ಆ ಅರ್ಥ ಬೇರೆ. ಹಾಗಾದ್ರೆ ಯಾವುದು ಅರ್ಥ? ಅಂಬುಜೇ ಕ್ಷಣ ನೋಡಿ, ಬೇರೆಯೇ ಅರ್ಥ ಹೇಳಿದರು. ಏನು ಅಂಬುಜ ಅಂದರೆ? ಏನು ಅಂಬುಜ ಅಂದರೆ? ಕಮಲ. ಈ ಕ್ಷಣ ಅಂದರೆ ಏನು? ಕಣ್ಣು, ಕಮಲದಂತೆ ಕಣ್ಣು. ಅದು ನಿಮ್ಮ ಅರ್ಥ ಇಟ್ಕೊಳ್ಳಿ. ಅಂಬುಜ ಅಂದರೆ ಏನು? ಬೇರೆಯೇ ಅರ್ಥ. ಏನು? ಅಂಬೂನಿ ಜಾಯಂತೆ ಅಸ್ಮಾನ್ ಇತಿ ಅಂಬುಜಾ ಅಂದರು ಸತ್ಯಧರ್ಮ. ಬೇರೆಯೇ ಅರ್ಥ. ಏನು ಅಂಬು ಅಂದರೆ? ಏನು ಸಂಸ್ಕೃತ ನೀರಿಗೆ ಅಂಬು ಅಂತ. ಅಂಬೂನಿ ನೀರುಗಳು, ಅಂಬೂನಿ ಜಾಯಂತೆ ಹುಟ್ಟುತ್ತೆ, ನೀರು ಯಾವುದರಿಂದ ಹುಟ್ಟುತ್ತೋ ಅದು ಅಂಬುಜ. ನೀರೆಲ್ಲಿಂದ ಹುಟ್ಟುತ್ತೆ? ಸಮುದ್ರದ ನೀರನ್ನು ಸೂರ್ಯ ಆವಿಯಾಗಿ ಎಳಕೊಂಡು ಇಡೀ ಜಗತ್ತಿಗೆ ಮಳೆಯಾಗಿ ಸುರಿಸ್ತಾನೆ. ಇಡೀ ಜಗತ್ತಿಗೆ ನೀರು ಎಲ್ಲಿಂದ ಬಂತು? ಸೂರ್ಯನಿಂದ. ಹಾಗಾದರೆ ಅಂಬುಜ ಅಂದರೆ ಯಾರಾಯಿತು? ನೀರು ಯಾರಿಂದ ಹುಟ್ಟಿತು? ಸೂರ್ಯನಿಂದ ಹುಟ್ಟಿತು. ಹಾಗಾದರೆ ಸೂರ್ಯ ಅಂಬುಜ ಅಂದರು. ಇನ್ನೊಂದು ಅರ್ಥ, ಅಂಬುನಾ ಜಾಯತೆ, ಅಂಬೂನಿ ಜಾಯಂತೆ ಬೇರೆ, ಅಂಬುನಾ ತೃತೀಯ ವಿಭಕ್ತಿ, ಅಂಬುನಾ ಜಾಯಂತಿ ನೀರಿನಿಂದ ಹುಟ್ಟದು. ಇದು ನೀರು ಹುಟ್ಟಿದ್ದು, ನೀರಿನಿಂದ ಹುಟ್ಟಿದ್ದು. ಅದೇನ್ರಿ ನೀರಿನಿಂದ ಹುಟ್ಟದು ಬೇಕಾದಷ್ಟು? ಅದೆಲ್ಲ ಅಲ್ಲ, ಲಾಜಿಕ್ಕಿಂತ ದೊಡ್ಡದು. ಸಮುದ್ರ ಮಥನದ ಕತೆ ಕೇಳಿದ್ದೀರಿ, ಅಲ್ಲಿ ಸಮುದ್ರ ಮಥನದಲ್ಲಿ ಕೊನೆಗೆ ಹುಟ್ಟಿದವಳು ಲಕ್ಷ್ಮಿ. ಲಕ್ಷ್ಮಿ ಹುಟ್ಟಿದ ಮೇಲೆ ಅದೇ ಸಮುದ್ರದಿಂದ ಉದಯಿಸಿ ಬಂದವ ಚಂದ್ರ. ಹಾಗಾದ್ರೆ ನೀರಿನಿಂದ ಹುಟ್ಟಿದ್ದು ಯಾವುದಾಯಿತು? ಚಂದ್ರನೂ ಆದ. ಈಗ ಚಂದ್ರ ಅಂತೇಳಿ, ಅಂಬುಜ ಅಂದರೆ ಚಂದ್ರ, ಅಲ್ಲಿಗೆ ಅಂಬುಜ ಅಂದರೆ ಸೂರ್ಯ, ಅಂಬುಜ ಅಂದರೆ ಚಂದ್ರ. ಏನು ಮಾಡಿದ್ರಿ ಇಷ್ಟೆಲ್ಲ ಕಷ್ಟಪಟ್ಟು? ಈ ಕ್ಷಣ ಕಣ್ಣು, ಏನು ಕಣ್ಣು? ಸೂರ್ಯ ಚಂದ್ರರೇ, ಯಾರ ಕಣ್ಣೋ ಅದು ಮಗುವಾಗಿ ಮಲಗಿದೆ, ಆದ್ದರಿಂದ ಅದ್ಭುತ. ಕಣ್ಣೇನು ಗೊತ್ತಾ? ಅದು ಬರೀ ಕಣ್ಣಲ್ಲ, ಒಂದು ಕಣ್ಣು ಸೂರ್ಯ, ಒಂದು ಕಣ್ಣು ಚಂದ್ರ.
ಅಂತ ವ್ಯಕ್ತಿ ಯಾರೋ ಅವನು ಬಾಲಕನಾಗಿ ಮಲಗಿದ್ದಾನೆ. ಈ ಬಾಲಕನ ಕಣ್ಣಿನಲ್ಲಿ ನೋಡಿದ್ರೆ ಒಂದು ಕಣ್ಣಿನಲ್ಲಿ ಸೂರ್ಯ, ಒಂದು ಕಣ್ಣಿನಲ್ಲಿ ಚಂದ್ರ. ಎಂಥ ಅದ್ಭುತ ಅಂತ. ಇದು ನಿಜವಾದ ಅದ್ಭುತ. ಸತ್ಯಧರ್ಮ ತೀರ್ಥರು ತೋರಿಸುವಂಥದ್ದು ಅಂಬುಜೆ ಕ್ಷಣ. ಅಥವಾ ಇಷ್ಟು ತೃಪ್ತಿ ಆಗಲಿಲ್ವ, ಇನ್ನೂ ಅದ್ಭುತ ಮಾಡ್ತೀನಿ ಅಂತ. ಏನದು ಅದ್ಭುತ? ಲಕ್ಷ್ಮೀದೇವಿಗೆ ವರ್ಣನೆ ಮಾಡುವಾಗ ತುಂಬ ವರ್ಣನೆ ಮಾಡ್ತಾರೆ. ಏನು ಅಂತ? ಶ್ರೀರ್ಯತ್ಕಟಾಕ್ಷ ಬಲವತ್ಯಜಿತಂ ನಮಾಮಿ. ಲಕ್ಷ್ಮೀದೇವಿಗೆ ವರ್ಣನೆ ಮಾಡುವಾಗ ಯಾವ ರಮೆಯ ಕಡೆಗಣ್ಣ ನೋಟದಾಶ್ರಯದಿ ನಡೆಯುತ್ತಿಹುದೋ ಅಂಥವಳನು ತನ್ಮೇಲ್ನೋಟದಿಂದ ಕಾಪಿಡುವ ಹರಿಗೆ ನಮನಂ. ಇಡೀ ಜಗತ್ತನ್ನ ಆಟಾಡಿಸ್ತಾಳಂತ. ಎನ್ ಕಾಮಗೇತಂತ ಮುಗ್ರಂ ಕೃಣೋಮಿತಂ ಬ್ರಹ್ಮಾನಂದ ಋಷಿಂ ತಂಸು ಮೇಧಾ. ಹೆಂಗೆ ಆಟಾಡಿಸ್ತಾಳೆ ಅಂದರೆ ಕೇವಲ ಕಣ್ಣಿಂದ. ಈ ಮಕ್ಕಳು ಅಂದರೆ ಮನೆ ಕೂತಿಲ್ಲ, ಅಂದರೆ ಎದ್ದು ಬಿಡ್ತು, ಕೂತ್ಕೋ, ಎಲ್ಲ ಕಣ್ಣಿಂದೆ ಕಣ್ಣಿಂದ. ಹಿಂಗಂದ್ರೆ ಕೂತ್ಕೋಬೇಕು, ಹಿಂಗಂದ್ರೆ ಹೇಳಬೇಕು, ಅಂದರೆ ಮಾಡಬಾರ್ದು ಅಂತಾರೆ, ಮಾಡು ಅಂತಾರದು, ಮಾಡು ಮಾಡಬೇಡ, ಎಲ್ಲ ಏನು ಹೇಳಲಿಲ್ಲ, ಕಣ್ಣಿಂದ ನೋಟ ತೋರಿಸ್ಬಿಟ್ರೆ ಸಾಕು. ಹಾಗೆ ಈ ಲಕ್ಷ್ಮೀದೇವಿ ಇಡೀ ಜಗತ್ತಿನ ವ್ಯಾಪಾರವನ್ನ ಕೇವಲ ಕಣ್ಣೋಟದಿಂದ ಮಾಡ್ತಾಳೆ. ಅಂತಹ ಇಡೀ ಜಗತ್ತನ್ನೇ ತನ್ನ ಕಣ್ಣೋಟದಿಂದ ಇಡೀ ಜಗತ್ತಿನ ಕಂಟ್ರೋಲ್ ಮಾಡತಕ್ಕಂಥ ಮಹಾಲಕ್ಷ್ಮಿಯು ಯಾರ ಕಣ್ಣಿನ ನೋಟ ಬಿದ್ದರೆ ಹಾಗೆ ನಾಚಿ ನೀರಾಗಿ ಮುದ್ದೆಯಾಗ್ತಾಳೋ ಅಂತಹವಳ ಕಣ್ಣು ಅಂಬುಜೇಕ್ಷಣ. ಯಾಕೆ ಅಂಬುಜ ಅಂದ್ರೆ ಲಕ್ಷ್ಮಿ. ಅವಳ ಕಡೆಗೆ ಎಂಥ ಲಕ್ಷ್ಮಿ? ಇಡೀ ಜಗತ್ತನ್ನು ನಿಯಂತ್ರಿಸಬಲ್ಲ ಲಕ್ಷ್ಮಿ, ಅವಳು ಅಂಬುಜಳು. ಅವಳ ಕಡೆಗೆ ಇದು ಇರೋದೇ ಇಷ್ಟು ಚೋಟುದ್ದ. ಈ ಚೋಟುದ್ದದ ಮಗು ಕಣ್ಣನ್ನು ಹೀಗೆ ತೋರಿಸ್ತದಂತೆ, ಅವಳು ನಾಚಿ ನೀರಾಗಿ ಮುದ್ದೆ ಆಗಿಬಿಡ್ತಾಳಂತೆ. ಅದರಿಂದ ಅದ್ಭುತ, ಇರೋದೇ ಇದಿಷ್ಟು. ಕೇವಲ ನೋಟದಿಂದ ಇಡೀ ಜಗನ್ಮಾತೆಯನ್ನು ನಾಚಿ ನೀರಾಗುವ ಹಾಗೆ ಮಾಡ್ತದೆ ಈ ಮಗು, ಆದ್ದರಿಂದ ಅದ್ಭುತ ಅಂತ. ಎಲ್ಲಿಂದ ಎಲ್ಲಿಗೆ ಅರ್ಥ? ಹಾಗೆ ಚತುರ್ಭುಜಂ ಅಂದರು. ಚತುರ್ಭುಜ ಅಂದರೆ ಆಶ್ಚರ್ಯ ಆಯಿತಾ ನಿಮಗೆ? ಹೌದು, ಆಶ್ಚರ್ಯ ಅಲ್ರಿ ನಮ್ಗೆ. ಎರಡೇ ಅವನಿಗೆ, ಅಯ್ಯೋ ಹತ್ತತ್ತು ಭುಜದವರಿದ್ದಾರೆ, ಸಾವಿರ ಬಾಹುಗಳಿದ್ದಾರೆ, ಸಾವಿರ ಬಾಹುಗಳು. ಕಾರ್ತಿವೀರ್ಯನಿಗೆ ಸಾವಿರ ಇಲ್ವಾ? ಇವನು ಈ ಚತುರ್ಭುಜ ನಿಮ್ಗೆ ಆಶ್ಚರ್ಯ ಆಯ್ತಾ? ಅವನಕ್ಕಿಂತ ನಮ್ಮ ಕಾರ್ತಿವೀರ್ಯನೇ ಭಾರಿ ಮೇಲು. ನೀವು ಚತುರ್ಭುಜ ಅಂದರೆ ಆಶ್ಚರ್ಯ ಯಾಕೆ? ಯಾಕೆ ಅಂದರೆ ಪುರುಷೋಕ್ತ ಹೇಳ್ತದೆ, ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ತ ಹತ್ರ ಸಾವಿರ ಬಾಹು ಅಂತ ಹೇಳುತ್ತೆ. ನೀವು ನೋಡಿದ್ರೆ ನಾಲ್ಕು ಭುಜಕ್ಕೆ ಇಷ್ಟು ಆಶ್ಚರ್ಯ ಅಂದ್ಬಿಟ್ರೆ, ಓಹೋ ಹಾಗಾದರೆ ಚತುರ್ಭುಜ ಅಂತ ಹೇಳಬಾರ್ದ? ಬೇಡ. ಅಲ್ಲ, ಚತುರ್ಭುಜ ಅಂತ ಹೇಳಿ ಮತ್ತೆ ಆಶ್ಚರ್ಯ ಹೇಗಾಗ್ತದೆ? ನಾಲ್ಕು ಭುಜ ಅಂದರೆ ಆಶ್ಚರ್ಯ ಆಗ, ಮತ್ತೇನು ಅಲ್ಲಿ ಭುಜ ಅಲ್ವೇ ಅಲ್ಲ. ನೋಡಿ, ಸಂಸ್ಕೃತ ನಮಗೆ ಅಟ್ಟೇ ಗೊತ್ತು ಅಂತ ತಿಳ್ಕೊಂಡಿದ್ರು. ಸತ್ಯಧರ್ಮರು ಹೇಳ್ತಾರೆ ನಾಲ್ಕು ಬಾಹುಗಳು ಅಂತ ಅರ್ಥ ಅಲ್ಲ, ಭುಜ ಅಂದರೆ ಬಾಹು ಅಲ್ಲ, ಬಿಟ್ಟಾಕೆ ಅದನ್ನು, ಬೇರೆನೇ ಅರ್ಥ ಹೇಳ್ತೀನಿ. ಏನು ಹಾಗಾದ್ರೆ ಭುಜ ಅನ್ನೋದಕ್ಕೆ ಬೇರೆ ಅರ್ಥ ಉಂಟ? ಹೌದು, ಭುಜ ಅಂದರೆ ಏನು ಗೊತ್ತಾ? ಭೋಜನ ಮಾಡಿದ್ದು ಭುಜ. ಭುಜ ಅಂದರೆ ಭೋಜನ ಅಂತ ಅರ್ಥ. ಅಂದರೆ ಏನು? ಗೀತೆ ಓದಿ ಆಗ ಗೊತ್ತಾಗುತ್ತೆ. ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಂ ಪಚಾಮಿ ಅನ್ನಂ ಚತುರ್ವಿಧಂ. ಚತುರ್ವಿಧಂ ಅನ್ನಂ ಭೋಜನಂ ಏ ಕುರುವಂತಿ ಸಹ ಚತುರ್ಭುಜ. ಚತುರ್ಭುಜ ನಾಲ್ಕು ಭುಜ ಅಲ್ಲ, ನಾಲ್ಕು ವಿಧವಾದ ಅನ್ನವನ್ನು ಊಟ ಮಾಡುವವ ಯಾರು? ವೈಶ್ವಾನರ. ಎಲ್ಲಿದ್ದಾನೆ? ಪ್ರತಿಯೊಬ್ಬರ ಹೊಟ್ಟೆ ಒಳಗಿದ್ದಾನೆ ಅವನೇ ಇವನು. ಆದ್ದರಿಂದ ಅದ್ಭುತ. ಚತುರ್ಭುಜಂ ಪೀತಾಂಬರಂ. ಪೀತಾಂಬರ ಅಂದರೆ ಯಾಕೆ ಶ್ರೇಷ್ಠ? ಪೀತಾಂಬರ ಅಂದರೆ ಯಾಕೆ ಶ್ರೇಷ್ಠ ಅಂದರೆ, ನಾವು ಮಡಿ ಉಡ್ತೀವಿ, ಪೀತಾಂಬರದ ಮಡಿ ಉಡ್ತೀವಿ, ಅಲಂಕಾರ ಕೊಡ್ತಾರೆ ಉಡ್ತೀವಿ, ಹಾಗಾದ್ರೆ ನಾವು ದೊಡ್ಡವರ ಅಲ್ಲ. ಮತ್ತು ಪೀತಾಂಬರ ಅಂದರೆ ಅವನು ಹುಟ್ಟದ್ದಲ್ಲ, ದೇವರು ಪೀತಾಂಬರವನ್ನು, ನಾವು ಪೀತಾಂಬರ ಉಡ್ತೇವೆ. ಯಾಕೆ ಹೇಳಿ? ನಾನು ಚೆನ್ನಾಗಿ ಕಾಣಬೇಕು. ದೇವರು ಉಡ್ತಾನೆ, ಅವ ಚೆನ್ನಾಗಿ ಕಾಣಬೇಕು ಅಂತ ಉಡಲ್ಲ ಅಂತೆ. ಆ ನೋಡಿ, ಆ ಕಾನ್ಸೆಪ್ಟ್ ನೋಡಿ, ಯಾಕೆ ಉಡ್ತಾನೆ ಪೀತಾಂಬರವನ್ನು? ಅದು ನನಗಾಗಿ ಗೂಡನ್ನು ರಚಿಸಿ ತಾನು ಒಳಗಡೆ ಸತ್ತು ಹೋಗಿದೆ. ರೇಷ್ಮೆ ಹುಳ
ತಾನು ಗೂಡನ್ನು ಕಟ್ಟಿ ತಾನು ತನ್ನ ಪ್ರಾಣವನ್ನು ಕಳ್ಕೊಂಡು ಕೊಟ್ಟದ್ದನ್ನು ನನ್ನ ಮೈ ಮೇಲೆ ಉಟ್ಟುಕೊಂಡು ಆ ಜೀವಿಗೆ ಸದ್ಗತಿಯನ್ನು ಕೊಡಲಿಕ್ಕಾಗಿ ನಾನು ಉಟ್ಟುಕೊಂಡೆ ಅಂತ. ಇದು ಅದ್ಭುತ. ಎಲ್ಲರೂ ನಮ್ಮ ಮಾನ ಮರ್ಯಾದೆ ಮುಚ್ಚಬೇಕು ಅಂತ ಉಟ್ಟುಕೊಂತಾರೆ, ನಮ್ಮ ದೇವರು ಉಟ್ಕೊಳ್ಳೋದು. ಯಾವ ಜೀವಿ ನನಗಾಗಿ ಈ ಪೀತಾಂಬರ ಉಡ್ಲಿಕ್ಕಾಗಿ ತನ್ನ ಜೀವವನ್ನೇ ತೆರೆದಿದೆಯೋ ಅಂತ ಜೀವಿಗೆ ಸದ್ಗತಿಯಾಗಲಿ ಅಂತ ನಾನು ಉಟ್ಕೊಂತೇನೆ ಅಂತ. ಪೀತಾಂಬರಂ ಹಾಂಧ್ರ ಪರ ಸಾಂದ್ರ ಸೌಭಗಂ, ಅದ್ಭುತವಾದ ಮಾತು. ಪೀತಾಂಬರಂ ಸಾಂದ್ರ ಪಯೋದ ಸೌಭಗಂ. ಮತ್ತೆ ಇನ್ನು ಹೇಳ್ತಾರೆ ಕಿರೀಟ ಹಾರ ಇವೆಲ್ಲ ಧರಿಸಿದ್ದಾನೆ ಅಂತ ಎಲ್ಲ ತುಂಬ ಹೇಳ್ತಾ ಹೋಗ್ತಾರೆ. ಹೀಗೆ ನಾವು ಶಬ್ದದ ಒಳಗಿನ ಅರ್ಥವನ್ನು ತಿಳ್ಕೊಳ್ಳೋದು ಬೇರೆ, ಶಬ್ದವನ್ನು ತಿಳ್ಕೊಳ್ಳೋದು ಬೇರೆ. ಒಂದೊಂದು ತತ್ವವನ್ನು ಹೀಗೆ ತಿಳ್ಕೊಬೇಕು. ಮುಂದೆ ಆ ಕೃಷ್ಣ ಪರಮಾತ್ಮ ಅವತಾರವನ್ನು ಮಾಡಿದ. ಅವತಾರವನ್ನು ಮಾಡಿದಾಗ ವಸುದೇವ ಹೇಳ್ತಾನೆ, ನಾವು ಬಂಧಿತರಾಗಿ ಬಿಟ್ಟಿದ್ದೇವೆ, ಹೊರಗಡಿನ ಪ್ರಪಂಚದ ಜ್ಞಾನ ಇಲ್ಲ. ಇವತ್ತು ನೀವು ನೋಡಬಹುದು, ಮಥುರಾ ಕ್ಷೇತ್ರಕ್ಕೆ ಹೋದರೆ ಮಥುರೆಯಲ್ಲಿ ಶ್ರೀಕೃಷ್ಣ ಜನ್ಮಸ್ಥಳ ಅಂತ ಅಲ್ಲಿ ಹೋದರೆ ನೀವು ಕಾಣಬಹುದು. ಏನು ನಾ 10x10 ಕೋಣೆ ಅಷ್ಟೇ ಆ ಗೋಡೆ, ಆ ಕೋಣೆಕ್ಕಿಂತಲೂ ಗೋಡೆ ದಪ್ಪ ಜಾಸ್ತಿ. ಆ ಕಾಲದ ಗೋಡೆ ಹೇಗಿರಬೇಕು ಈಗಲೇ ನಮಗೆ ಅದು ಭಯಂಕರವಾಗಿ ಕಾಣುತ್ತೆ. ಅಂಥದ್ರೊಳಗೆ ವಸುದೇವ ದೇವಕಿಯರನ್ನು 8 ಗರ್ಭಗಳ ಜನನವಾಗುವ ತನಕ ಬಂಧಿಸಿ ಇಟ್ಟಿದ್ದಾನೆ ಅಂದರೆ ಅದು ಹೇಗೆ ಬದುಕಿದ್ರು? ನಮ್ಮ ಮನೆಯೊಳಗೆ ನಾವು ಒಂದು ದಿನ ಇದ್ದರೆ ಉಚ್ಚಿಡಿದೋಗುತ್ತೆ, ಒಮ್ಮೆ ಹಾಗೆ ಹೊರಗೆ ಬರೋಣ ಅಂತ. ಅಲ್ರಿ, ಕೊರೋನಾ ಬಂತು ಅಂತ 1 ವರ್ಷ ಮನೆಯೊಳಗೆ ಕೂಡ ಹಾಕಿದ್ದಕ್ಕೇನೆ ಓ ಏನು ರಂಪ ರಾಮಾಯಣ, ಬಿಟ್ಟಿದ್ದೇ ಬಿಟ್ಟಿದ್ದು, ಏನು ಹೋಗಿದ್ದು ಹೋಗಿದ್ದು ಎಲ್ಲೆಲ್ಲೋ ಇದು. 1 ವರ್ಷ ನಮಗೆ ಮನೆಯೊಳಗೆ ಕೂಡಲಿಕ್ಕಾಗಲಿಲ್ಲ. 8 ಜನ್ಮ 8 ಜನರ ಹುಟ್ಟುವಿಕೆ ಅಷ್ಟರ ತನಕ ಅವರು ಒಳಗೆ ಕೂತಿದ್ದಾರೆ ಅಂದರೆ ಅದು ಎಂಥ ದೊಡ್ಡ ತಪಸ್ಸು. ಆ ತಪಸ್ಸಿಗೆ ಕೃಷ್ಣ ದೇವಕಿಯ ಗರ್ಭದಿಂದ ಅವತಾರವನ್ನು ಮಾಡಿದ್ದಾನೆ. ಆ ದೇವಕಿಯ ಗರ್ಭದಿಂದ ಅವತಾರವನ್ನು ಮಾಡಿರತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮ ವಸುದೇವನು, ದೇವಕಿಗೆ ಏನು ಎಚ್ಚರವೇ ಇಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ವಸುದೇವನಿಗೆ ಎಚ್ಚರ ಇರ್ತದಂತೆ, ದೇವಕಿಗೆ ಎಚ್ಚರ ಇರುವುದಿಲ್ಲಂತೆ. ಮೊದಲು ನಾವು ವಸುದೇವರಾಗಬೇಕಂತೆ, ಆಮೇಲೆ ದೇವಕಿ ಆಗಬೇಕಂತೆ. ಎಂಥ ಅದ್ಭುತವಾದ ಚಿಂತನೆ ನೋಡಿ. ವಸುದೇವ ಅಂದರೆ ಏನು ಗೊತ್ತಾ? ವಸು ಅಂದರೆ ಏನು? ಸತ್ವಂ ವಿಶುದ್ಧಂ ವಸುದೇವ ಸಂಜ್ಞಿತಂ ಅಂತ ಶ್ರೀಮದ್ ಆಚಾರ್ಯ ಹೇಳ್ತಾರೆ. ಸತ್ವ ಗುಣ ಏನಿದೆಯಲ್ಲ ಅದು ವಸುದೇವ. ವಸುದೇವ ಅಂದರೆ ಸತ್ವ ಗುಣ. ನಮ್ಮಲ್ಲಿ ಸತ್ವಗುಣವನ್ನು ಚೆನ್ನಾಗಿ ಬೆಳೆಸ್ಕೋಬೇಕಂತೆ. ಅದನ್ನು ಬೆಳೆಸ್ಕೋಬೇಕು ಅಂದರೆ ಅದು ಬೆಳೀತದೇನ್ರಿ? ಏನು ಮಾಡಬೇಕು? ಇದನ್ನು ಕಮ್ಮಿ ಮಾಡ್ಕೋಬೇಕು ಅಂತ ಅರ್ಥ. ತಮೋಗುಣ ರಜೋಗುಣವನ್ನು ಕಮ್ಮಿ ಮಾಡಿಕೊಂಡ್ರೆ ಸತ್ವಗುಣ. ಈಗ ತೆನಾಲಿರಾಮನ ಕತೆ ಕೇಳ್ಬೋದು, ಅದರೊಳಗೆ ಹೇಳ್ತಾರೆ ಒಂದು ಕೋಲು ತಂದು ಕೊಟ್ಟು ಇದನ್ನು ಚಿಕ್ಕದು ಮಾಡ್ರಿ, ಆದರೆ ಕಂಡೀಷನ್ ಅಪ್ಲೈ, ಏನು ಯಾರು ಮುಟ್ಟಬಾರ್ದು, ಕೋಲನ್ನ ಮುಟ್ಟಬಾರ್ದು, ಚಾಕು ತಗೋಬಾರ್ದು, ಕರಗಸ ತಗೋಬಾರ್ದು, ಈ ಕೋಲನ್ನ ಚಿಕ್ಕದು ಮಾಡಿ. ಅದು ಹೆಂಗ್ರಿ ಮುಟ್ಟದೆ ಚಿಕ್ಕದು ಮಾಡ್ಲಿಕ್ಕೆ ಬರುತ್ತೆ ಅದು ಹೆಂಗೆ ಮಾಡ್ಲಿಕ್ಕೆ? ನಾನು ತೋರಿಸ್ತೀನಿ. ಏನು ಪಕ್ಕದಲ್ಲಿ ದೊಡ್ಡ ಕೋಲು ತಂದಿಟ್ಟ, ಮುಗಿಯಿತು, ಇದು ಚಿಕ್ಕದಾಗೆ ಹೋಯ್ತದೆ. ಸುಲಭ ಅಲ್ವಾ? ಮುಟ್ಟಬಾರ್ದು, ಚಿಕ್ಕದು ಮಾಡಬೇಕು. ಹಾಗೆ ಪಕ್ಕದಲ್ಲಿ ದೊಡ್ಡ ಕೋಲು. ಹಾಗೆ ಸತ್ವಗುಣವನ್ನು ಬೆಳೆಸ್ಕೊಳ್ಬೇಕು ಅಂದರೆ ಹಾಗೆ ತಮೋಗುಣವನ್ನು ಕಮ್ಮಿ ಮಾಡಿಬಿಟ್ರೆ ಸತ್ವಗುಣ ಜಾಸ್ತಿ ಆಯಿತು ಅಂತ ಅರ್ಥ, ರಜೋಗುಣವನ್ನು ಕಮ್ಮಿ ಮಾಡಿಬಿಟ್ರೆ ಸತ್ವಗುಣ ಜಾಸ್ತಿ ಆಯಿತು ಅಂತ ಅರ್ಥ. ಅಲ್ರಿ, ನೀವು ಶುಗರ್ನವರಲ್ವಾ, ಅನ್ನ ತಿನ್ನಬಾರ್ದು. ಅನ್ನ ತಿನ್ನಬಾರ್ದು ಅಂದ್ರೆ ಹೊಟ್ಟೆ ತುಂಬಬೇಕಲ್ಲ. ಅಲ್ಲ, ಅನ್ನ ತಿನ್ನಬಾರ್ದು ಅಂದರೆ ಏನು? ನಿಮಗೆ ಅನ್ನ ಆಗಿ ಬರಲ್ಲ ಅಲ್ಲ, ಹೊಟ್ಟೆ ತುಂಬಬೇಕು, ಎರಡೂ ಆಗಬೇಕು. ಹಾಗೆ ತರಕಾರಿ ತಿನ್ನಿ, ಪಲ್ಯ ತಿನ್ನಿ, ಹೋಳು ತಿನ್ನಿ, ಅದರೊಳಗೆ ಹೊಟ್ಟೆ ತುಂಬ ಹೊಟ್ಟೆ ತುಂಬಬಾರ್ದು ಅಂತ ನಾವು ಹೇಳಲಿಲ್ಲ. ಅನ್ನ ಕಮ್ಮಿ ಮಾಡಿ, ಅನ್ನ ಕಮ್ಮಿ ಮಾಡ್ಲಿಕ್ಕೆ ಬರಲ್ಲ, ಹೊಟ್ಟೆ ತುಂಬಬೇಕು. ಅದು ಹೆಂಗೆ ಹಾಕು? ಹೋಳು ಜಾಸ್ತಿ ತಿನ್ನಿ. ಲೆವೆಲ್ ಲೆವೆಲ್ಲೇ, 1 ಕೆಜಿ ಅನ್ನ 1 ಕೆಜಿನೇ, ಅದ್ರಲ್ಲಿ ಏನು ಮಾಡಿ, 1/4 ಕೆಜಿ ಅನ್ನ, 3/4 ಕೆಜಿ ಹೋಳು, ಮುಗಿದೋಯ್ತು. ಹಾಗೆ ಸತ್ವಗುಣವನ್ನು ಬೆಳೆಸ್ಕೊಳ್ಳಿ. ಎಷ್ಟು ಮಟ್ಟಿಗೆ ಸತ್ವಗುಣ ಬೆಳೆಸ್ಕೊಳ್ತೀರೋ ದೇವಕಿ ಹೆಂಡತಿಯಾಗಿ ಸಿಗ್ತಾಳೆ. ದೇವಕಿ ಅಂದ್ರೇನು? ದೇವರ ಚಿಂತನೆಯಲ್ಲೇ ನಾವು ತೊಡಗುವಂತೆ ನಮ್ಮನ್ನು ಮಾಡುತ್ತೆ. ನಮಗೆ ಲೌಕಿಕ ಪ್ರಪಂಚದ ಜ್ಞಾನವೇ ಬೇಡ ಅಂತ ಅನಿಸ್ತದೆ. ದೇವರು ಸಾಕಪ್ಪ, ಈ ಲೌಕಿಕ ತಗೊಂಡು ಏನು ಮಾಡೋದು? ಕೆಲವ್ರನ್ನ ನೀವು ನೋಡಬಹುದು, ನಾನು ಕಣ್ಣಾರೆ ಕಂಡಿದ್ದೇನೆ, 1 ದಿನ TV ನೋಡಲ್ಲ,
ಟಿ ವಿ ಹಾಕಿದರೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಖಾಲಿ ಕೂತ್ರ ರಾಮನಾಮ ಬರೆಯೋದು, ಇಲ್ವ ದೇವರ ಮನ್ ತಾಳ ತಟ್ಕೊಂಡು, ಇದು ಬಿಟ್ಟು ಬೇರೆ ಯೋಚನೆ ಇಲ್ಲ. ನಾನು ಹೇಳಿದೆ ಅಲ್ಲ, ಇದರೊಳಗೆ ಮುಳುಗ್ತೀರಿ, ವಾಕರಿಕೆ ಬರೋದಿಲ್ವ, ಒಂಚೂರು ಲೌಕಿಕನೂ ಇರಲಿ. ಅಯ್ಯೋ ಅದನ್ನು ನೋಡಿದರೆ ವಾಕರಿಕೆ ಬರುತ್ತೆ, ಇದನ್ನು ಬಿಟ್ಟರೆ ನನಗೆ ದುಃಖ ಆಗುತ್ತೆ. ಎಷ್ಟು ಅದ್ಭುತವಾದ ಸಾಧನೆ ಅಲ್ಲ ಇವೆಲ್ಲ, ನಾವು ಜೀವನದಲ್ಲಿ ಬೆಳೆಸ್ಕೊಳ್ಬೇಕಾದದ್ದು. ಅಂಥ ಆದರ್ಶ ವ್ಯಕ್ತಿಗಳನ್ನು ನಾವು ನೋಡಿದಾಗ ನಮ್ಮ ಸಮಯವನ್ನು ಆದಷ್ಟು ಸಾಧನೆಗೆ ಮೀಸಲಾಗಿಟ್ಟು, ಆದಷ್ಟು ಲೌಕಿಕ ವ್ಯಾಮೋಹವನ್ನು ಕಮ್ಮಿ, ನಾನೇನು ಒಮ್ಮೆಲೆ ಲೌಕಿಕವನ್ನು ಬಿಡಿ ಅಂತ ಹೇಳಲಿಕ್ಕೆ ಹೊರಟಿಲ್ಲ, ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳಿದೆ. ಕಮ್ಮಿ ಮಾಡಿಕೊಂಡ್ರೆ ಆಧ್ಯಾತ್ಮ ತಂತಾನೇ ಬೆಳೀತದೆ. ಕೋಲನ್ನು ನಾನು ಆಗಲೇ ಹೇಳಿದಾಗೆ, ಇದನ್ನು ನೀವು ಚಿಕ್ಕದು ಮಾಡಿದರೆ ಅದು ದೊಡ್ಡದಾಗೇ ಆಗುತ್ತೆ. ಹಾಗೆ ಯಾವತ್ತಿಗೂ ನಾವು ಈ ಚಿಂತನೆಯಲ್ಲಿ ತೊಡಗಬೇಕು ಅಂತ ಅನ್ನುವ ಮಾತು. ದೇವಕಿ ಭಗವಂತನನ್ನು ಕೊಂಡಾಡಿದರೆ ಲೌಕಿಕ ಪ್ರಪಂಚದ ಜ್ಞಾನವೇ ಆಗೋದು. ಅದನ್ನು ದೇವಕಿ ನೋಡಿ, ದೇವಕಿ ಅಂದರೆ ದೇವರನ್ನ ಕೊಂಡಾಡಿದವಳು. ಏನಾಯಿತು, ಹುಟ್ಟಿದ ಮಗು ಹುಟ್ಟಿದ್ದು ಗೊತ್ತಿಲ್ಲ, ತಗೊಂಡು ಹೋಗಿದ್ದು ಗೊತ್ತಿಲ್ಲ, ಎಂಥದ್ದು ಗೊತ್ತಿಲ್ಲ. ನಮ್ಮ ಸ್ಟೇಜ್ ಆ ರೀತಿಯಾಗಿ ಆಗಬೇಕಾದ್ರೆ ನಾವು ನಿರಂತರದಲ್ಲಿ ಭಗವಂತನ ಕೊಂಡಾಡಬೇಕು. ಒಂದು ತಿಳ್ಕೊಳ್ಳಿ, ಈ ಪ್ರಪಂಚ ಎಂಥದ್ದು ಗೊತ್ತಾ, ದುಃಖ ಕೊಡ್ಲಿಕ್ಕಾಗಿಯೇ ಇರುವ ಪ್ರಪಂಚ. ಒಂದನ್ನು ನೋಡಿದರೆ ಸಂಕಟ ಆಗುತ್ತೆ, ಒಂದನ್ನು ನೋಡಿದರೆ ಹೊಟ್ಟೆ ಉರಿಯುತ್ತದೆ. ಏನು ಮಾಡೋದು, ಅದಕ್ಕೆ ಪರಿಹಾರ ಇಲ್ಲ. ಅಯ್ಯೋ ಮಾಡಬೇಡ ಅಂದರೆ ಕೇಳಲ್ಲ, ಮಾಡಲಿಕ್ಕಾಗೆ ಹುಟ್ಟಿರ್ತಾರೆ, ಮಾಡ್ತಾರೆ. ಹಾಗಾದ್ರೆ ನಮಗೆ ದುಃಖ ಹೋಗೋದು ಹೇಗೆ? ನಿಮ್ಮ ಮನಸ್ಸನ್ನು ಭಗವಂತನ ಕಡೆಗೆ ಡೈವರ್ಟ್ ಮಾಡಿ, ಮುಗಿದೋಯ್ತು. ಅದು ಯಾವುದು ನಿಮ್ಮ ಕಣ್ಣಿಗೆ ಬೀಳಲಿಲ್ಲ ಅಂದರೆ ಅದು ದುಃಖಕ್ಕೆ ಕಾರಣ ಆಗಲ್ಲ. ಬೀಳದ ಹಾಗೆ ನಿಮ್ಮನ್ನು ನೀವು ನೋಡ್ಕೊಳ್ಳಿ. ಈಗ ನೀರಿನಲ್ಲಿ ಇಳಿದು ಚಳಿ ಆಗಬಾರ್ದು ಅಂದರೆ ಚಳಿ ಆಗೋದೇ ನೀರಿನ ಸ್ವಭಾವ. ಮತ್ತೇನು ಮಾಡಿ, ನಾನು ನೀರಿನಲ್ಲಿ ಮುಳುಗ್ತಾ ಇಲ್ಲ ಅಂತ ತಿಳ್ಕೊಳ್ಳಿ. ಮತ್ತೆ ಏನು ತಿಳ್ಕೋಬೇಕು? ಅದಕ್ಕೆ ಶಾಸ್ತ್ರ ಏನು ಅದಕ್ಕೆ ಹೇಳ್ತಾರೆ, ಯೋಸವು ಸರ್ವಗತೋ ದೇವ ಚಿತ್ಸ್ವರೂಪೋ ನಿರಂಜನ ಸಯೇವ ದ್ರವ ರೂಪೋ ಸೌ ಗಂಗಾಂಬೋ ನಾತ್ರ ಸಂಶಯ. ಅವನೇ ಎಲ್ಲ ಕಡೆ ವ್ಯಾಪ್ತನಾಗಿರತಕ್ಕಂಥ ದೇವರೇ ಇಲ್ಲಿ ದ್ರವರೂಪನಾಗಿದ್ದಾನೆ. ನಾನು ಆ ಭಗವಂತನ ಮಡಿಲಲ್ಲಿ ಕೂತಿದ್ದೇನೆ ಅಂತ ತಿಳ್ಕೊಂಡು ಮುಳುಗಬೇಕಂತ. ಚಳಿಯಾಗಿ ಅಯ್ಯೋ ಚಳಿ ಚಳಿ ನೀರಿನಲ್ಲಿ ಮುಳುಗ್ತಾ, ನೀರಿನಲ್ಲಿ ಮುಳುಗ್ತಿದ್ದೀನಿ ಅಂತ ಯಾಕೆ ತಿಳ್ಕೊಂತೀರಿ? ನಾನು ದೇವರ ಬಾಹುವಿನಲ್ಲಿ ಬಂಧಿತನಾಗಿದ್ದೇನೆ ಅಂತ ತಿಳ್ಕೊಳ್ಳಿ. ಎಲ್ಲ ಕಡೆ ಇರುವ ಭಗವಂತನೇ ದ್ರವರೂಪನಾಗಿದ್ದಾನೆ ಅಂತ ತಿಳ್ಕೊಳ್ಳಿ. ಎಂತೆಂಥ ಅನುಸಂಧಾನಗಳು ಹೇಳ್ತಾರೆ ಚಳಿ ಆಗದಿರಲಿಕ್ಕೆ. ಎಷ್ಟು ಜನ ಇದ್ದಾರೆ ಇವತ್ತು, ಎಷ್ಟು ಜನ ಇದ್ದಾರೆ. ನಮ್ಮ ಪಲಿಮಾರು ಶ್ರೀಪಾದಂಗಳವರು ಏನು ಇಲ್ಲಿ ಚಾತುರ್ಮಾಸ್ಯ ಕೂತಿದ್ದಾರೆ, ಅವರು ಬದರಿಯಲ್ಲಿರುವಾಗ ಚಾತುರ್ಮಾಸ್ಯಕ್ಕೆ ಕೂತಿದ್ರು ಬದರಿಯಲ್ಲಿ. ಆಗ ನೀವು ನೋಡಬೇಕು, ಪ್ರತಿನಿತ್ಯ 4 ಗಂಟೆಗೆ ಹೋಗಿ ಅಲಕನಂದೆಯಲ್ಲಿ 3 ಮುಳುಗೇ ಬರು, ದಿನಕ್ಕೆ 3 ಬಾರಿ ಮುಳುಗ್ತಾ ಇದ್ರು. ನಮಗೆ ಹೋದರೆ 1 ಸಲ ಮುಳುಗೋದು ಕಷ್ಟ, ಮುಳುಗೋದಲ್ಲ, ಒಂದು ತಂಬಿಗೆ ನೀರು ಹಾಕ್ಕೊಂಡ್ರೇ ಸೆಟ್ದೋಗ್ತೇವೆ. ಅವರು ಹೇಗೆ 3 ಬಾರಿ ದಿನಕ್ಕೆ ಇಡೀ ಚಾತುರ್ಮಾಸ್ಯ ಅದು ಹೆಂಗೆ ಕಳೆದ್ರು ಏನೋ ಅವ್ರು ಕೇಳಿದರೆ, ಸ್ವಾಮಿ ಹೇಗೆ ಈ ತಾಕತ್ತು, ಹಿನ್ನೆಲೆ ಏನು, ಸೀಕ್ರೆಟ್ ಏನು? ನಾರಾಯಣನೇ ಸೀಕ್ರೆಟ್. ಅವನಿಗೆ ಕೇಳಿದೆ, ನಾನು ಬಂದಿದ್ದೇನೆ ಚಾತುರ್ಮಾಸ್ಯ ಮಾಡಿಸೋ ಜವಾಬ್ದಾರಿ ನಿಂದು ಅಂತ ಬಿಟ್ಟೆ. ಅವನು ಮಾಡಿಸಿದ ಅಟ್ಟೆ, ನನ್ನ ಜವಾಬ್ದಾರಿ ಅವನಿಗೆ ಒಪ್ಪಿಸಿಬಿಟ್ರೆ ಮುಗಿದೋಯ್ತು. ಎಂಥ ಅದ್ಭುತವಾದ ಅನುಸಂಧಾನಗಳು ಅಂತ. ಇದು ಕೃಷ್ಣನ ಕಥೆ ನೋಡಿ. ದೇವಕಿ ಭಗವಂತನಿಗೆ ಬಿಟ್ಲು, ಎಲ್ಲವೂ ಭಗವಂತಂದು ಅಂತ ತಿಳ್ಕೊಂಡ್ಲು. ಆದ್ದರಿಂದ ಮಗು ಹುಟ್ಟಿದ್ದು ಎತ್ತುಕೊಂಡು ಯಾವ ನೆನಪು ಇಲ್ಲ. ವಸುದೇವ ಮಾತ್ರ ನೋಡಿದ. ಏನಾಯಿತು, ವಸುದೇವ ಹೇಳ್ತಾನೆ, ಅಪ್ಪ ನಿನ್ನನ್ನು ತಗೊಂಡು ಹೋಗಲಿಕ್ಕೆ ನನಗೆ ಅವಕಾಶ ಇಲ್ಲ. ಯಾಕೆ ಹೇಳಿದರೆ ಎಲ್ಲ ಬಂದಾಗಿದೆ, ನಿನ್ನನ್ನು ಹೊತ್ತುಕೊಂಡು ತಲೆ ಮೇಲೆ ಇಟ್ಕೊಳ್ಳಿಕ್ಕೆ ಆಗುತ್ತಾ? ಅವನು ಹೇಳ್ತಾನೆ ಆಗುತ್ತೆ ಅಂತ. ಹೇಗೆ ನೋಡಿ, ಕಥೆಗಳು ಹೇಗಿದೆ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಕಲೆ ಹೇಗೆ? ಹೌದು, ಏನು ಮಾಡಬೇಕು? ಏನೂ ಮಾಡಬೇಡ. ಕೃಷ್ಣ ಹೇಳ್ತಾನೆ, ನನ್ನನ್ನು ಬಿದುರಿನ ಬುಟ್ಟಿಯಲ್ಲಿ ಇಟ್ಟುಕೊ, ಬುದುರಿನ ಬುಟ್ಟಿಯಲ್ಲಿ, ಆ ಬುಟ್ಟಿಯನ್ನು ತಲೆ ಮೇಲೆ ಇಟ್ಟುಕೊ, ನೋಡು ನಿನಗೇನೂ ಆಗಲ್ಲ. ಈಗ ಬಟ್ಟೆಗಳನ್ನು ಇಷ್ಟು ಕೊಟ್ಟು ಹೊತ್ಕೊಂಡು ಹೋಗಿ ಅಂದರೆ ಒಂದು ಆ ಕಡೆ ಒಂದು ಈ ಕಡೆ ಅಲ್ಲಿ ನದಿಗೆ ಹೋಗೋದ್ರೊಳಗೆ ಎಲ್ಲ ಬಿದ್ದು ಹೋಗಿರ್ತದೆ. ಆಗ ಏನು ಮಾಡಬೇಕು? ಒಂದು ಬುಟ್ಟಿ, ಆ ಬುಟ್ಟಿಯೊಳಗೆ ಎಲ್ಲ ಬಟ್ಟೆ ಹಾಕಿ ತಲೆಯಲ್ಲಿ ಇಟ್ಕೊಂಡ್ರೆ ಅಲ್ಲಿ ತನಗೂ ಒಂದು ಬೀಳುವುದಿಲ್ಲ. ಹಾಗೆ ಕೃಷ್ಣ ಅಂದ, ನನ್ನನ್ನು ಇಟ್ಕೊಳ್ಬೇಕಾದ್ರೆ ಬಿದುರಿನ ಬುಟ್ಟಿಯಲ್ಲಿ ಇಟ್ಟುಕೋ, ಹೋಗು, ನಿನಗೆ ಯಾವ ಪ್ರಾಬ್ಲಮ್ ಬರೋಲ್ಲ ಅಂದ. ಅಲ್ಲ, ಕತೆ ಕೇಳಲಿಕ್ಕೆ ಒಂದು ವಿಚಿತ್ರ ಇದೆ, ಏನೋ ಬಿದುರಿನ ಬುಟ್ಟಿಯಲ್ಲಿ ಇಟ್ಕೊಂಡ ಹೋದ, ಏನು ದೊಡ್ಡ ಕತೆ ಇದು? ದೇವರು ತಿಳಿಸ್ಕೊಡ್ಬೇಕು ಇಂಥದ್ದೇನೆಲ್ಲ. ಇದು ಇಷ್ಟು ಜನರಲ್ ನಾಲೇಜು ನಮ್ಮ ವಸುದೇವನಿಗೆ ಇರಲಿಲ್ವಾ?
ಅದಕ್ಕೆ ಶಾಸ್ತ್ರ ಹೇಳುತ್ತೆ ಹುಚ್ಚರ ಬರೀ ಬಿದಿರಿನ ಬುಟ್ಟಿಯಲ್ಲಿ ಇಡೋದಲ್ಲ, ಮತ್ತೆ ಏನು ಆ ಬಿದಿರಿನ ಬಗ್ಗೆ ಸ್ವಲ್ಪ ಒಳಗೆ ಹೋಗಿ ಆಗ ಗೊತ್ತಾಗುತ್ತೆ ಯಾಕೆ ಕೃಷ್ಣ ಬಿದಿರಿನ ಬುಟ್ಟಿಯಲ್ಲಿ ಇಟ್ಟುಕೊಳ್ಳೋಕೆ ಹೇಳಿದ. ಏನು ಬಿದಿರಿನ ಬುಟ್ಟಿ? ಐದನೆಯ ಸ್ಕಂದ ಭಾಗವತದಲ್ಲಿ ಈ ಮಾತು ಬಂದಿದೆ. ಏನು ಅಂತಂದರೆ ಜೀವ ಯಾವುದ್ಯಾವುದಕ್ಕೆ ಉಂಟು ಅಂತ ಕೇಳಿದಾಗೆ ಗಿಡ ಮರಗಳ ಬಗ್ಗೆ ಹೇಳುವಾಗ ಆರು ವಿಧ ಗಿಡ ಮರಗಳ ಸೃಷ್ಟಿ ಆರು ವಿಧ ಅಂತ ಹೇಳ್ತಾರೆ. ಯಾವುದು? ವನಸ್ಪತಿ, ಔಷಧಿ, ಲತಾಹ, ತ್ವಕ್ ಸಾರಾಹ, ವೀರುದಾಹ, ದ್ರುಮಾಹ ಅಂತ ಆರು ವಿಧ. ವನಸ್ಪತಿ ಅಂತ ಒಂದು ಭಾಗ, ಔಷಧಿ ಅಂತ ಒಂದು ಭಾಗ. ನಾವು ತಿಳ್ಕೊಂಡದ್ದಲ್ಲ ಬಿಡಿ. ವನಸ್ಪತಿ ಅಂದರೆ ನಾವೇನು ತಿಳ್ಕೊಳ್ತೀವಿ ಅಂತ ಯಾರನ್ನ ಕೇಳಿ, ವನಸ್ಪತಿ ಅಂದರೆ ಏನ್ರಿ, ಅದೇ ಡಾಲ್ಡ ಮಾರ್ತಾರಲ್ಲ ವನಸ್ಪತಿ ಅಂತ. ಅಲ್ಲ, ವನಸ್ಪತಿ ಅಂದರೆ ಏನು ಗೊತ್ತಾ, ಪದ ಬಿಡಿಸಿ ಅಲ್ಲೇ ಉಂಟು. ನಮಗೆ ಅರ್ಥ ಆಗಲಿಲ್ಲ ಅಂತ ಇಟ್ಕೊಳ್ಳ, ಪದ ಪದವನ್ನು ಬಿಡಿಸಿದರೆ ಉತ್ತರ ಸಿಗುತ್ತೆ. ವನಸ್ಪತಿ ಅಂದರೆ ಏನು? ವನಪತಿ, ವನಸ್ಪತಿ ಅಷ್ಟೇ. ಏನು ವನಪತಿ ಅಂದರೆ? ಪತಿ ಅಂದರೆ ರಾಜ ಅಂತ ಅರ್ಥ. ವನ ಅಂದರೆ ವೃಕ್ಷ ಅಂತ ಅರ್ಥ. ವೃಕ್ಷಗಳಿಗೆ ವನ ಅಂತ ಕರೀತಾರೆ. ವೃಕ್ಷರಾಜ ಯಾವುದೋ ವನಪತಿ ಅದೇ. ವೃಕ್ಷರಾಜ ಯಾವುದು? ಅಶ್ವತ್ಥ ವೃಕ್ಷ. ಅಶ್ವತ್ಥ ವೃಕ್ಷ ವನಸ್ಪತಿ. ಅದೇನ್ರಿ ಹಾಗೆ? ಅದಕ್ಕೊಂದು ಲೆಕ್ಕಾಚಾರ ಬೇಕಲ್ಲ. ಸುಮ್ಮನೆ ನೀವು ವನಸ್ಪತಿ ಅಂತ ಅಂದ್ಕೊಳ್ಳಿ, ಅಶ್ವತ್ಥ ವೃಕ್ಷ ಅಂತ ನೀವು ಹೇಳಿಬಿಟ್ರೆ ಅದಕ್ಕೇನೋ ಫಾರ್ಮುಲ ಬೇಕಲ್ಲ, ಏನು ಒಳಗಿನ ಗುಟ್ಟೇನು? ಅದನ್ನು ಯಾದವಾರ್ಯರು ಬಿಡಿಸ್ಕೊಡ್ತಾರೆ. ಏನು ಅದಕ್ಕೆ ಹೇಳ್ತಾರೆ? ಈಗ ನೋಡಿ, ಒಂದು ಗಿಡ ಹಣ್ಣು ಕೊಡಬೇಕಾದ್ರೆ ನಾಲ್ಕು ಸ್ಟೇಜ್ ಇದೆ. ನಾಲ್ಕು ಸ್ಟೇಜ್ ಇದೆ. ಏನು ಗೊತ್ತಾ? ಒಂದು ಚಿಗುರು, ಎರಡನೇದು ಹೂವು, ಮೂರನೇದು ಕಾಯಿ, ನಾಲ್ಕನೇದು ಹಣ್ಣು. ಏನು? ಚಿಗುರು, ಹೂವು, ಕಾಯಿ, ಹಣ್ಣು, ಈ ನಾಲ್ಕಿದ್ರೆ ಒಂದು ಸ್ಟೇಜ್ ಅದು, ಮರದ್ದು ಎಲ್ಲ ಸ್ವಭಾವ. ವನಸ್ಪತಿ ಅಂತ ಯಾಕೆ ಕರೀತಾರೆ? ಅದರಲ್ಲಿ ಒಂದು ಸ್ಕಿಪ್ ಮಾಡಿಬಿಟ್ರೆ, ಒಂದು ಹಾರಿಸಿಬಿಟ್ರೆ, ಮೂರೇ ಇಟ್ಟುಕೊಂಡ್ರೆ ಅವನನ್ನ ವನಸ್ಪತಿ ಅಂತ ಕರಿಬೇಕು ಯಾದವಾರು ಕೊಡುವಂತಾರೆ. ಅದು ಯಾವ್ದು ತೆಗೆದ್ರಿ ನೋಡಿ, ಸಾಮಾನ್ಯವಾಗಿ ಚಿಗುರು, ಹೂವು, ಕಾಯಿ, ಹಣ್ಣು, ಅದರಲ್ಲಿ ಎರಡನೇ ತೆಗೆದು ಬಿಡಿ. ಚಿಗುರು ಹೂವು ಕಾಯಿ ಅಲ್ವಾ, ಆ ಹೂ ತೆಗೆಯೋದನ್ನು ಬಿಟ್ಟುಬಿಡಿ. ಚಿಗುರು ಡೈರೆಕ್ಟ್, ಕಾಯಿ ಹಣ್ಣು ಯಾವುದೋ ಅದು ವನಸ್ಪತಿ. ಇವತ್ತು ನಿಮಗೆ ಅಶ್ವತ್ಥ ಮರದಲ್ಲಿ ಹೂ ಬಿಡೋದು ನೋಡಿದ್ದೀರಾ? ಚಿಗುರು, ಅದೇ ಚಿಗುರೇ ಕಾಯಿ ಆಗತ್ತೆ, ಕಾಯಿಯಾಗ ಹಣ್ಣಾಗತ್ತೆ, ಇದೇ ವನಸ್ಪತಿಯ ಲಕ್ಷಣ ಅಂದ್ಬಿಟ್ಟು. ಇನ್ನೂ ಬೇಕಾ ಅಂತಾರೆ, ಇನ್ನೂ ಸುಲಭ. ಅದು ಅಶ್ವತ್ಥ ಮರ ಮೇಲೆ ಹೋಗಿರ್ತಾರೆ, ಗೊತ್ತಾಗಲ್ಲ. ಸುಲಭ ತಗೊಳ್ಳಿ. ಯಾವುದು? ಪನಸಾದಯ ಅಂತ ದೃಷ್ಟಾಂತ ಕೊಡ್ತಾರೆ. ಹಲಸಿನ ಹಣ್ಣು, ಹಲಸಿನ ಹಣ್ಣು ಮರ ಏನು, ಅದರೊಳಗೆ ಚಿಗುರು ಡೈರೆಕ್ಟ್, ಕಾಯಿ ಹಣ್ಣು, ಹೂ ಬಿಡುವ ಅಂಶವೇ ಇಲ್ಲ. ಆದ್ದರಿಂದ ವನಸ್ಪತಿ ಅಂತ ಕರೀರಿ. ಇನ್ನು ಔಷಧಿ, ಔಷಧಿ ಅಂದರೆ ಏನು? ಅಲ್ಲ, ಬರೀ ಇದನ್ನು ಹೇಳ್ತಾ ಹೋದರೆ ಕೃಷ್ಣನ ಕತೆ ಮುಂದೆ ಹೋಗಲ್ಲ, ಪ್ರಸಂಗ ಬಂತು ಅದರಿಂದ ಹೇಳಿಬಿಡ್ತೀನಿ. ಇದೊಂದು ಔಷಧಿ ಅಂದರೆ, ನಮ್ಮನ್ನು ಕೇಳಿದರೆ ಅದೇ ಔಷಧಿ ತಯಾರು ಮಾಡ್ತಾರಲ್ಲ, ಅದೇ ಔಷಧಿ. ಹೇಳಲಿಕ್ಕೆ ಸುಲಭ. ಔಷಧಿ ತಯಾರು ಮಾಡೋದು ಔಷಧಿ ಅಲ್ಲ. ಮತ್ತೇನು ಔಷಧಿ ಅಂದರೆ? ಅದಕ್ಕೆ ಹೇಳ್ತಾರೆ ಯಾದವಾರಿಯರು, ಉತ್ತರ ಕೊಡ್ತಾರೆ, ಫಲಪಾಕಾಂತಹ ಔಷಧಯ. ಫಲಪಾಕಾಂತಹ, ಫಲಪಾಕ ಅಂತ ಅಂದರೆ ಏನು? ಫಲ ಕೊಟ್ಟ ಮೇಲೆ ಆ ಗಿಡ ಉಪಯೋಗಕ್ಕೆ ಬರುವುದಿಲ್ಲ. ಒಮ್ಮೆ ಫಲ ಕೊಟ್ಟರೆ ಆ ಗಿಡವನ್ನು ಕತ್ತರಿಸಿ ಹಾಕಬೇಕು. ಯಾವುದು ಅದು? ಔಷಧಿ. ಓ ಅಂದರೆ ಒಂದೇ ಸಲ ಫಲವನ್ನು ಕೊಡತಕ್ಕಂಥದ್ದು ಯಾವುದು ಅದು ಔಷಧಿ ಅಂತಾರೆ ಯಾದವಾರಿ. ಬಾಳೆಗಿಡ, ರಾಗಿ, ಭತ್ತ, ಗೋಧಿ ಇವೆಲ್ಲ ಒಂದು ಸಲ ಫಲ ಕೊಟ್ಟರೆ ಮತ್ತೆ ಗಿಡ ಕತ್ತರಿಸಿ ಹಾಕ್ಬೇಕು, ಮತ್ತಿರ್ಗಾ ಎರಡನೇ ಗಿಡನೇ ಬರಬೇಕು. ಒಂದು ಗಿಡ ಒಂದು ಸಲ ಫಲ ಕೊಟ್ಟರೆ ಅದನ್ನು ಔಷಧಿ ತುಂಬ ಹೇಳ್ತಾರೆ. ಇರಲಿ, ಅಲ್ಲಿಗೆ ನಿಲ್ಲಿಸೋಣ. ಈಗ ಸದ್ಯಕ್ಕೆ ಏನು ಬೇಕಂತ ತಗೊಳ್ಳೋಣ. ಮುಂದೆ ಹೇಳ್ತಾರೆ ತ್ವಕ್ ಸಾರಾಹ, ತೊಗಟೆಯಲ್ಲಿ ಸಾರ ಅಂದರು. ಅರ್ಥವೇ ಆಗಲ್ಲ. ಯಾವುದು? ಬಿದಿರಿನ ಗಿಡ. ಬಿದಿರಿನ ಗಿಡದ ವೈಶಿಷ್ಟ್ಯ ಏನು? ಸಾಮಾನ್ಯವಾಗಿ ಮೇಲ್ನೋಟದ ಅರ್ಥ ಏನು? ತೊಗಟೆ ಮಾತ್ರ ಮುಖ್ಯ, ಒಳಗಡೆ ಏನು ಇಲ್ಲ, ಟೊಳ್ಳು. ಆದರೆ ಯಾದವಾರ ಬರ್ತಾರೆ, ನೀವು ತಪ್ಪು ತಿಳ್ಕೊಂಡಿದ್ದೀರಿ. ಒಳಗಡೆ ಟೊಳ್ಳಿದ್ರೆ ಹೊರಗಡೆದು ಗಟ್ಟಿ ಹೇಗೆ ಆಗತ್ತೆ? ಈಗ ನಮ್ದೆಲ್ಲ ಒಳಗಡೆ ಟೊಳ್ಳು, ಭಕ್ತಿ ಇಲ್ಲ, ಮೇಲೆ ಆರ್ಭಟ, ಏನು ನಾಮ ಜುಟ್ಟು ಎಲ್ಲ ಮಾಡಿದ ಮಾತ್ರಕ್ಕೇನೆ ಪಂಚೆ ಕಚ್ಚೆ ಹಾಕಿದ ಕೂಡಲೇ ಇವನು ದೊಡ್ಡ ವಿದ್ವಾಂಸ ಅಂತ ಹೇಳಿದರೆ ಹೇಗೋ ನೀವು ಹೇಳಿದಾಗ ಹಾಗೆ ಆಗ್ತದಲ್ಲ. ಅಲ್ಲ, ಒಳಗಡೆ ಇದ್ರೆ ಮಾತ್ರ ಹೊರಗಡೆಯ ತೊಗಟೆಗೆ ತಾಕತ್ತು ಬರೋದು, ಇಲ್ಲದ್ರೆ ಹೊರಗಡೆನ ತೊಗಟೆಗೆ ತಾಕತ್ತು ಬರೋದಿಲ್ಲ. ಹಾಗಾದ್ರೆ ಯಾವುದದು? ಒಳಗಡೆ ಇರೋದು ಏನು ಗೊತ್ತಾ?
ಇವತ್ತು ವಿಜ್ಞಾನ ಕೂಡ ಹೇಳುತ್ತೆ ಒಳಗಡೆ ಏರ್ ಟೈಟ್ ಅಂದರೆ ಒಳಗಡೆ ಏರಿದೆ ಗಾಳಿ ಇದೆ ಆ ಗಾಳಿನೇ ತೊಗಟೆಗೆ ಅಷ್ಟು ತಾಕತ್ತು ಕೊಟ್ಟದ್ದು ಏನು ಹೇಳ್ಕೊಡುತ್ತೆ ಈ ಶರೀರವು ಹಾಗೆ ಒಳಗಡೆ ವಾಯುದೇವರ ಶಾಸ್ತ್ರ ತುಂಬಿದರೆ ಮಾತ್ರ ಈ ಹೊರಗಡೆ ತೊಗಟೆಗೆ ತಾಕತ್ತು ಬರೋದು ಇಲ್ದಿದ್ರೆ ಈ ಹೊರಗಡೆ ತೊಗಟೆ ವೇಸ್ಟ್ ಅದು ಬದುಕಿದ್ರೂ ಸತ್ತಂತೆ ಯಾವಾಗ ಈ ಶರೀರಕ್ಕೆ ಬೆಲೆ ಬರೋದು ಒಳಗಿರತಕ್ಕಂಥ ವಾಯುದೇವರ ಶಾಸ್ತ್ರವನ್ನು ತಿಳ್ಕೊಂಡಾಗ ಮಾತ್ರ ಅಂತ ಹೇಳಿಕೊಡುತ್ತೆ ಆ ಬಿದುರಿನ ಗಿಡ. ಬೇರೆ ಗಿಡ ಹುಳ ಹಿಡಿಯಿತು ಅಂತಂತೀರಿ, ಬಿದುರಿನ ಗಿಡ ಹುಳ ಹಿಡಿಯಿತು ಅಂತ ಎಲ್ಲಿಯಾದರೂ ಹೇಳಿದಾರೆ? ಇವತ್ತು ಹಳೆಯ ಕಾಲದ ಮನೆ, ನೂರಾರು ವರ್ಷದ ಮನೆ ಜಂತಿಗಳು ನೋಡಿ ಬರೀ ಬಿದುರಿಂದೆ. ಯಾಕೆ? ಅದು ಯಾವತ್ತಿಗೂ ಹುಳ ಹಿಡಿಯೋದಿಲ್ಲ. ಹಾಗೆ ಹುಳ ಹಿಡಿಯೋದಂದರೆ ಕಲ್ಯಾದಿ ದೈತ್ಯರ ಆಕ್ರಮಣ. ಯಾವಾಗ ವಾಯುದೇವರ ಶಾಸ್ತ್ರ ಒಳಗಿದ್ರೆ ಯಾವ ಕಲ್ಯಾದಿ ದೈತ್ಯರ ಆಕ್ರಮಣವೂ ಆಗೋದಿಲ್ಲ. ಯಾರು ವಾಯುದೇವರ ಶಾಸ್ತ್ರವನ್ನು ಇಟ್ಟುಕೊಂಡಿಲ್ಲ ಅವರಲ್ಲಿ ಕಲ್ಯಾದಿ ದೈತ್ಯರು ತುಂಬಿರ್ತಾರೆ, ಅವ್ರನ್ನ ತಪ್ಪುದಾರಿಗೆ ಎಳ್ಕೊಂಡು ಹೋಗ್ತಾರೆ. ಅದಕ್ಕೆ ಹೇಳ್ತಾರೆ ವಾದಿರಾಜರು, ಮಧ್ವ ಮತದ ಸಿದ್ಧಾಂತದ ಪದ್ಧತಿ ಬಿಡಬೇಡಿ. ಅದಕ್ಕೆ ಹೇಳ್ತಾರೆ ಅಂತೆ ಸಿದ್ಧಸ್ತು ಸಿದ್ಧಾಂತ ಮಧ್ವಸ್ಯಾಗಮಯೇ ವಹಿ. ಮಧ್ವಾಚಾರ್ಯರ ಸಿದ್ಧಾಂತ ಒಳಗೆ ತುಂಬಿದರೆ ಈ ತೊಗಟೆಗೆ ತಾಕತ್ತು ಬರುತ್ತೆ ಅಂತ. ಇಷ್ಟೆಲ್ಲ ಯಾಕೆ ಹೇಳಿದೆ ಅಂದರೆ ಅದರ ಒಳಗಡೆ ಯಾರಿರ್ತಾರೆ? ವಾಯುದೇವರಿರ್ತಾರೆ. ನನಗೆ ಬಿದಿರಿನ ಬುಟ್ಟಿಯಲ್ಲಿ ನನ್ನನ್ನು ಇಟ್ಟುಕೋ ಅಂದರೆ ಏನು, ತಲೆಯಲ್ಲಿ ಇಟ್ಟುಕೋ ಅಂದರು ಏನು, ಬಿದಿರಿನಲ್ಲಿ ಯಾರಿರ್ತಾರೆ ಅಂದರೆ ವಾಯುದೇವರು ಇರ್ತಾರೆ. ಅದನ್ನು ತಲೆಯಲ್ಲಿ ಇಟ್ಟುಕೋ ಅಂದರೆ ಏನು, ವಾಯುದೇವರ ಶಾಸ್ತ್ರವನ್ನು ಯಾರು ತಲೆಯಲ್ಲಿ ಇಟ್ಟುಕೊಳ್ತಾರೋ ಅವರ ತಲೆಯಲ್ಲಿ ನಾನು ಶಾಶ್ವತವಾಗಿ ನೆಲೆಸ್ತೇನೆ ಅನ್ನುವ ತತ್ವವನ್ನು ವಸುದೇವನ ಮುಖಾಂತರ ಯಾರು ಸತ್ವಗುಣ ಭರಿತರಾಗಿದ್ದಾರೆ ಅವರಿಗೆ ವಾಯುದೇವರ ಶಾಸ್ತ್ರವನ್ನು ತಲೆಯಲ್ಲಿಟ್ಟುಕೊಳ್ಳುವ ತಾಕತ್ತು ಬರುತ್ತೆ. ಇಲ್ದಿದ್ರೆ ವಾಯುದೇವರ ಶಾಸ್ತ್ರ ಇಲ್ದಿದ್ರೆ ಕೃಷ್ಣನನ್ನು ತಲೆಯಲ್ಲಿಟ್ಟುಕೊಂಡದ್ದು ವ್ಯರ್ಥ. ಹೇಗೆ ಇಸ್ಕಾಂತರ, ಯಾಕೆ ಹೇಳಿ, ಅವ್ರಿಗೆ ವಾಯುದೇವರು ಬೇಡೇ ಬೇಡ, ಕೃಷ್ಣ ದೊಡ್ಡವನು. ಏನು ಮಾಡಿದ ದೇವರು, ವಾಯುದೇವರನ್ನು ಬಿಟ್ಟಿಯಲ್ಲ, ನನ್ನನ್ನು ದೊಡ್ಡದು ಅಂತೀಯಲ್ಲ, ಈಗ ಅವರಲ್ಲೇ ತಿಳ್ಕೊಳ್ಳಿ. ಏನು ವಾಯುದೇವರು ದೊಡ್ಡವರು? ಹೌದು ಅಲ್ಲ, ಅದು ಇಲ್ಲ, ನಮಗೆ ಕೃಷ್ಣ ದೊಡ್ಡ, ಕೃಷ್ಣ ಬಂದೇ ಜಗದ್ಗುರು. ಹೌದಾ? ಮುಂದೆ ನರಸಿಂಹ, ಅದು ಸಣ್ಣದು ಅಷ್ಟೆ, ನಮ್ಮ ಕೃಷ್ಣನ ಥರ ಅಲ್ಲ. ಅಲ್ಲಿಗೆ ಪರಮಾತ್ಮನಿಗೂ ಪರಮಾತ್ಮ ರೂಪಗಳಿಗೂ ಭೇದವನ್ನು ಚಿಂತನೆ ಮಾಡಿದರೆ ನವವಿಧ ದ್ವೇಷಗಳಲ್ಲಿ ಒಂದು ಅಂದರು. ಇದು ಯಾರಿಂದ ಗೊತ್ತಾಗುತ್ತೆ? ಶ್ರೀಮದಾಚಾರ್ಯನ ಹಿಡಿದ್ರೆ ಮಾತ್ರ ಭಗವಂತನಿಗೂ ಭಗವಂತನ ರೂಪಗಳಿಗೂ ಭೇದ ಇಲ್ಲ ಅನ್ನುವ ತತ್ವ ತಿಳಿಯುವುದೇ ಶ್ರೀಮದಾಚಾರ್ಯನ ಹಿಡಿದ್ರೆ. ಇಸ್ಕಾನ ಹೋದರೆ ಇದೇ ಗೊತ್ತು. ಆದ್ದರಿಂದ ವಾಯುದೇವರನ್ನು ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಇಟ್ಟುಕೊಂಡ್ರೆ ಸುಲಭವಾಗಿ ನೀನು ಗುರಿ ಮುಟ್ಟಬಹುದು ಅಂತ ಕೃಷ್ಣ ವಸುದೇವನ ಮುಖಾಂತರ ಸಜ್ಜನರ ಸಮೂಹಕ್ಕೆ ತಿಳಿಸಿದ ಒಂದು ಅದ್ಭುತವಾದ ತತ್ವ. ಹೀಗೆ ತಿಳಿಸಿದ್ರು, ಆಗ ವಸುದೇವ ತಲೆಯಲ್ಲಿ ಇಟ್ಟುಕೊಂಡು ಹೋದ. ಅಲ್ಲ ಸ್ವಾಮಿ, ನೀನು ಇಲ್ಲೇ ಇರಬಹುದಲ್ಲ, ಅಲ್ಲಿಗೆ ಯಾಕೆ ಹೋಗಬೇಕು ಅಂತ ಕೇಳಿದ. ಇಲ್ಲೇ ಇರಬಹುದಲ್ಲ, ಅಲ್ಲಿಗೆ ಯಾಕೆ ಹೋಗಬೇಕು? ಅದಕ್ಕೆ ಕೃಷ್ಣ ಕೊಟ್ಟ ಉತ್ತರ ಎಷ್ಟು ಅದ್ಭುತ ಗೊತ್ತಾ? ಯಾಕೆ ಗೊತ್ತಾ? ನಾನು ಬರೋ ಹೊತ್ತಿಗೆ ಇವರೆಲ್ಲ ಮಲಗಿದ್ದಾರೆ, ಹಾಗಾಗಿ ನನಗಿಲ್ಲಿ ಇರಲಿಕ್ಕೆ ಇಷ್ಟ ಇಲ್ಲ, ನಾನು ಬರೋ ಹೊತ್ತಿಗೆ ಎದ್ದಿರಬೇಕು, ಅದಕ್ಕೆ ನಾನು ಅಲ್ಲಿ ಹೋಗ್ತೇನೆ ಅಂತ. ಹೌದಾ ಸ್ವಾಮಿ? ಅಂದರೆ ಏನು, ನಮಗೂ ಒಂದು ಪಾಠ ಅದು. ಯಾಕೆ ಗೊತ್ತಾ? ಕೃಷ್ಣಾಷ್ಟಮಿ ಬರ್ತದೆ ಆಚಾರ್ಯ, ಏನು ಒಂದು 7 ಗಂಟೆಗೆ ಬಂದು ಅರ್ಘ್ಯ ಕೊಡಿಸ್ತೀರಾ? ಯಾಕ್ರಿ? ಅದು ರಾತ್ರಿ 12 ಗಂಟೆ ತನಕ ನಮಗೆಲ್ಲ ಎಚ್ಚರ ಇರಲಿಕ್ಕೆ ಆಗುವುದಿಲ್ಲ, ತುಂಬ ನಿದ್ರೆ ಬರ್ತದೆ. ಆದರೆ 7 ಗಂಟೆಗೆ ಬಂದು ಕೊಟ್ಟುಬಿಟ್ಟು ಅರ್ಘ್ಯ ಕೊಟ್ಟುಬಿಟ್ಟು ಫಲಹಾರ ಮಾಡಿಸಿಬಿಡಿ, ಆಚಾರ್ಯಗೂ ಒಳ್ಳೆಯದಾಯಿತು, ನಮ್ಮ ಮನೆಯಲ್ಲಿ ಆರಾಮಾಗಿ ಪೂಜೆ ಮಾಡ್ಬೋದು, ಈ ಯಜಮಾನ ಕಾಟ ತಪ್ಪುತ್ತೆ ಅಂತ ಅವರು ಪಾಪ 7 ಗಂಟೆಗೆ ಬಂದು ಅರ್ಘ್ಯ ಕೊಡಿಸಿ ಮನೇಲಿ ಹೋಗಿ ಆರಾಮ ಮಾಡಿದರು. ದೇವರು ಬರ್ತಾನ? ದೇವರು 7 ಗಂಟೆಗೆ ಬರೋದಿಲ್ಲ, ಅವನು 12 ಗಂಟೆಗೇ ಬರೋದು. ನಾವು ನೋಡಿದರೆ ಯಾವತ್ತೂ ನಿದ್ದೆ ಬರಲ್ಲ, ಆ ಕೃಷ್ಣಾಷ್ಟಮಿನೇ ರಾತ್ರಿ ನಿದ್ದೆ ಬರುತ್ತೆ 12 ಗಂಟೆಗೆ. ಅದು ಬರೋ ಹೊತ್ತಿಗೆ ದೇವರು ಬಂದು ನೋಡ್ತಾನೆ, ಓಹೋ ಇವರೆಲ್ಲ ಮಲಗಿದಾರ, ಹಾಗಾದ್ರೆ ಇವರು ಮನೆಯಲ್ಲಿ ಇರೋದು ಬೇಡ ಅಂತ ಎದ್ದುಕೊಂಡು ಹೋಗ್ತಾನಂತೆ. ಇದೊಂದು ನಮಗೆ ಪಾಠ. ನಾಡದ್ದು 19ನೇ ತಾರೀಕು ರಾತ್ರಿ ಅವನು ಬರೋ ಹೊತ್ತಿನ ತನಕ ಎಚ್ಚರದಲ್ಲಿ ಇದ್ದರೆ ನಮ್ಮ ಮನೆಯಲ್ಲಿ ದೇವರು ಇರ್ತಾನೆ, ಇಲ್ಲ ಎದ್ದುಕೊಂಡು ಹೋಗ್ತಾ ಇರ್ತಾನೆ ಅನ್ನುವ ತತ್ವವನ್ನು ತಿಳಿಸಲಿಕ್ಕೆ ವಸುದೇವ ಏನು ಮಾಡಿದ, ನನ್ನನ್ನು ಇಲ್ಲಿ ಇಡಬೇಡಪ್ಪ, ಕರ್ಕೊಂಡು ಹೋಗು. ಅಲ್ಲ ಸ್ವಾಮಿ, ಈ ತತ್ವವನ್ನು ನೀವು ಇಷ್ಟು ಗಟ್ಟಿಯಾಗಿ ಹೇಳೋದಾದರೆ ಪ್ರಶ್ನೆ ಬರಲ್ವಾ? ಏನು ಪ್ರಶ್ನೆ? ಏನು ಪ್ರಶ್ನೆ ಅಂದರೆ,
ಇಲ್ಲಿ ಎಲ್ಲರೂ ಮಲಗಿದ್ರು ಅಂತ ತಾನೆ ಗೋಕುಲಕ್ಕೆ ಹೋಗಿದ್ದು. ಆ ಗೋಕುಲದಲ್ಲಿ ಹೋದ್ರು ಎಲ್ಲರೂ ಮಲಗಿದ್ರಲ್ವಾ, ಅವರೇನು ಎಚ್ಚರದಲ್ಲಿ ಇದ್ರ? ಮತ್ತೆ ಯಾಕೆ ಅಲ್ಲೇ ಪರ್ಮನೆಂಟ್ ಆಗಿ ಕೂತಿ, ಅಲ್ಲಿಂದ ಇನ್ನೊಂದು ಕಡೆ ಎಚ್ಚರ ಇರುವ ಕಡೆ ಹೋಗ್ಬೇಕಾಗಿತ್ತಲ್ಲ ಅಂತ. ಅದಕ್ಕೆ ದೇವರು ಬುದ್ಧಿವಂತ, ನೀವು ಹಿಂಗೆ ಪ್ರಶ್ನೆ ಕೇಳ್ತೀರಿ ಅಂತ ಗೊತ್ತು ನನಗೆ. ಅದಕ್ಕೆ ನಾನು ಉತ್ತರ ಏನು ಗೊತ್ತಾ, ಏನು, ನಾನು ಅಲ್ಲಿಂದಲೂ ಹೋಗಬೇಕು ಅಂತ ಇದ್ದೆ, ಅವರೆಲ್ಲ ಮಲಗಿದ್ರು ಅಂತ. ಆದರೆ ಒಂದು ಖುಷಿ ಆಯಿತು. ಏನು ಖುಷಿ? ಅಲ್ಲಿ ನನ್ನ ಹೆಂಡತಿ ಅವತಾರ ಆಗಿದೆ. ನನ್ನ ಹೆಂಡತಿ ಯಶೋದೆ ಪಕ್ಕದಲ್ಲಿ ಮಲಗಿದ್ದಾಳೆ. ನನ್ನ ಹೆಂಡತಿಯ ಅವತಾರವಾಗಿದ್ದರೂ ಇವರು ಇಷ್ಟು ಗಾಢ ನಿದ್ದೆಯಲ್ಲಿದ್ದಾರಲ್ಲ, ಅದು ನೋಡಿ ಖುಷಿ ಆಯಿತು ನನಗೆ. ಅಂದರು ಅಂದರೆ ಏನು, ನನ್ನ ಹೆಂಡತಿ ಅಂದರೆ ಏನು, ಲಕ್ಷ್ಮಿ. ಲಕ್ಷ್ಮಿ ಅಂದರೆ ಏನು, ಹಣ. ಈ ಹಣ ಅಷ್ಟು ತುಂಬಿದ್ರೂ ಕೂಡ, ಹಣದ ಖಜಾನೆ ಇದ್ರೂ ಕೂಡ ಇಷ್ಟು ಗಾಢ ನಿದ್ದೆ ಮಾಡ್ತಾ ಇದ್ದಾರೆ ಅಂದರೆ ಹಣದ ಮೇಲೆ ವ್ಯಾಮೋಹ ಇಲ್ಲ ಅಂತ ಅರ್ಥ. ಯಾರ ಮನೆಯಲ್ಲಿ ಯಜಮಾನನಿಗೆ ಹಣದ ಮೇಲೆ ವ್ಯಾಮೋಹವೇ ಇರುವುದಿಲ್ಲ ಅಂತ ಮನೆಯಲ್ಲಿ ನಾನು ಅಲ್ಲೇ ಪರ್ಮನೆಂಟ್ ವಾಸ ಮಾಡ್ತೇನೆ ಅನ್ನುವ ತತ್ವ ತಿಳಿಸ್ಲಿಕ್ಕೋಸ್ಕರ ಗೋಕುಲದಲ್ಲಿ ಹೋಗಿ ತಾನು ವಾಸವಾದ ಅಂತ ಅದ್ಭುತವಾದ ಚಿಂತನೆಯನ್ನು ನಮಗೆ ತಿಳಿಸಿಕೊಡ್ತಾರೆ. ಹೀಗೆ ಅನೇಕ ತತ್ವಗಳನ್ನು ನಮಗೆ ತಿಳಿಸತಕ್ಕಂತಹ ವಾಕ್ಯ ಈ ಭಾಗವತ. ಆಮೇಲೆ ಅಲ್ಲಿ ಹೋಗಿ ಯಶೋದೆಯ ಮಡಿಲಲ್ಲಿ ಮಲಗಿದ. ಅಲ್ಲಿಂದ ಏನು ಮಾಡ್ತಾನೆ ವಸುದೇವ ನೋಡಿ, ಬುದ್ಧಿ ಎಂಥದ್ದು ಮನುಷ್ಯಂದು ಅಂದರೆ, ಕೃಷ್ಣನನ್ನು ತಲೆಯಲ್ಲಿ ಇಟ್ಟುಕೊಂಡಿದ್ರು. ಕೃಷ್ಣನನ್ನು ತಲೆಯಲ್ಲಿಟ್ಟುಕೊಂಡದ್ದರಿಂದ ಏನಾಯಿತು ನೋಡಿ, ಅವನ ಅನುಭವ ಅನುಭವಿಸಿದರೂ ಅವನಿಗೆ ಗೊತ್ತಾಗ್ತಾ ಇಲ್ಲ. ಏನು, ಕಂಸ ಎಷ್ಟು ಗಟ್ಟಿಯಾಗಿ ಬೀಗ ಹಾಕಿದ್ದ, ಸರ್ಪಳಿ ಬಿಗಿದಿದ್ದಂದರೆ ಆ ಸರ್ಪಳಿ ಬಿಚ್ಚಿ ಹೋಯಿತು, ಬಾಗಿಲು ತಕ್ಕೊಳ್ತು. ಯಮುನಾ ನದಿ ಸಾವಧಾ ನದಿ ಹರಿದಳು ಯಮುನೆ, ಯಮುನೆ ದಾರಿ ಬಿಟ್ಟಿದ್ದಾಳೆ, ಬೆಳಕು ದಾರಿ ಬಿಟ್ಟಿದೆ. ಅಲ್ಲಿ ನೋಡಿದ್ರೆ ಯಾರ್ಯಾರು ಭಟರು ಎಲ್ಲ ಗಾಢ ನಿದ್ದೆಯಲ್ಲಿ ತೊಳಗಿದ್ದಾರೆ. ಇವನಿಗೆ ಯಾವ ಯಾವ ಪ್ರತಿಬಂಧಕಗಳಿದ್ದವೋ ಅವೆಲ್ಲವೂ ಕೂಡ ಕೃಷ್ಣ ನನ್ನ ತಲೆಯಲ್ಲಿಟ್ಟುಕೊಂಡದ್ದರಿಂದ ಇವ್ಯಾವ ಪ್ರತಿಬಂಧಕಗಳು ಅಡ್ಡಿಯಾಗಲಿಲ್ಲ. ಇಷ್ಟು ಅನುಭವಿಸಿದ್ದಾನೆ. ಅನುಭವಿಸಿದರೂ ಈ ಬುದ್ಧಿ ಉಂಟಲ್ಲ, ಎಷ್ಟು ಕೆಟ್ಟು ಹೋಗುತ್ತೆ, ಎಷ್ಟು ಕೆಟ್ಟು ಹೋಗುತ್ತೆ ಅಂದರೆ, ಅಲ್ಲಿ ಹೋದ ಯಶೋದೆಯ ಪಕ್ಕದಲ್ಲಿ ಮಲಗಿದಂತಹ ಮಗುವನ್ನು ನೋಡಿದ. ಅದು ಯಾವ ಮಗು, ಲಕ್ಷ್ಮಿ. ಲಕ್ಷ್ಮಿಯನ್ನು ನೋಡಿದ, ಇವನಿಗೆ ಮನಸ್ಸು ಕರಗಿತು. ಅಯ್ಯೋ, ಆ ಲಕ್ಷ್ಮಿಯನ್ನು ತಲೆಯಲ್ಲಿ ಇಟ್ಟುಕೊಂಡ್ರೆ ಹೇಗೆ ಅಂತ. ಲಕ್ಷ್ಮಿಯನ್ನು ತಲೆಯಲ್ಲಿ ಇಟ್ಕೊಳ್ಳೋದೇ ತಪ್ಪಲ್ಲ, ಲಕ್ಷ್ಮಿಯನ್ನು ಇಟ್ಕೊಳ್ಳಿಕ್ಕೆ ಹೋಗಿ ಕೃಷ್ಣನ ಅಲ್ಲಿ ಇಟ್ಬಿಟ್ಟ. ನಮ್ಮ ಜೀವನವೂ ಹಾಗೆ ಅಂತ, ದೇವರನ್ನು ನಂಬ್ತೇವೆ, ಲಕ್ಷ್ಮಿ ಸಿಗ್ತಾಳೆ ತಕೋಬಾರ್ದು ಅಂತಲ್ಲ, ಆ ಲಕ್ಷ್ಮಿ ಸಿಕ್ಕಿದ್ದು ಅಂತ. ಇನ್ನು ಈ ದೇವರ ಸಹವಾಸ ಯಾಕೆ ಇಲ್ಲೇ ಬಿದ್ದಿರಲಿ, ದೇವರ ಪೂಜೆ ಮಾಡ್ತಾನೆ ಉದ್ಯೋಗ ಸಿಗಲಿ ಅಂತ. ಏನು ದಿನಕ್ಕೆ 2 ತಾಸು ಸಾಲಿಗ್ರಾಮಕ್ಕೆ ಅಭಿಷೇಕ, ದೇವರೇನು ಮಾಡ್ತಾನೆ ಪಾಪ ಇಷ್ಟು ಕಷ್ಟಪಟ್ಟು ನನ್ನ ಪೂಜೆ ಮಾಡ್ತಾನೆ ಅಂತ ಒಂದು ಒಳ್ಳೆ ಉದ್ಯೋಗ ಕೊಡ್ತಾನೆ. ಉದ್ಯೋಗ ಕೊಟ್ಟು ಕೂಡಲೇ ನೋಡಬೇಕು, ಆ ಪೆಟ್ಟಿಗೆ ಬಿಚ್ಚಲಿಕ್ಕೆ ಹೋಗಲಿಲ್ಲ. ಯಾಕ್ರಿ, ಕೆಲಸ ಹಾಗುಂಟ್ರಿ, ಬೆಳಿಗ್ಗೆ 6 ಗಂಟೆಗೆ ಬಸ್ ಬಂದ್ಬಿಡುತ್ತೆ, ಹೋದ್ರೆ ರಾತ್ರಿ ಬರೋದು, ಪೂಜೆ ಮಾಡಲಿಕ್ಕೆ ಪುರುಸೋತ್ತೇ ಇಲ್ಲ. ಸಂಡೆ ಮಾಡೋಣ ಅಂದರೆ ಆ ಫಂಕ್ಷನು ಈ ಫಂಕ್ಷನು, ಹೋಗೋದ್ರಲ್ಲೇ ಕಾಲ ಕಳೆದು. ವರ್ಷಕ್ಕೊಮ್ಮೆ ಯುಗಾದಿ ದಿವಸ ಪೆಟ್ಟಿಗೆ ಬೀಗ ಬಿಚ್ಚಿದ್ರೆ ಅವನ ದೇವರ ಅದೃಷ್ಟ, ಇವನ ಅದೃಷ್ಟ ಅಲ್ಲ ದೇವರ ಅದೃಷ್ಟ ಅಂತ ಬರಿ. ಯಾಕೆ, ಪೂಜೆ ಮಾಡಿದ್ದರಿಂದ ನನಗೆ ಈ ಅವಕಾಶ ಕೊಟ್ಟ ಉದ್ಯೋಗ. ಹಾಗೆ ಹೆಂಗೆ ಮಾಡಬೇಕು, ದಿನ ಮಾಡೋದಕ್ಕಿಂತ 1 ಗಂಟೆ ಜಾಸ್ತಿ ಮಾಡಬೇಕು, ಯಾಕಂದ್ರೆ ನೀನು ಕೊಟ್ಟಿದ್ದಿ ನನಗೆ ಭಿಕ್ಷೆ, ಅನ್ನ ಕೊಟ್ಟಿದ್ದಿ ಅಂತ ತಿಳ್ಕೊಂಡು ಮಾಡೋದು. ಇವತ್ತು ನಾವು ಯುವಕರಲ್ಲಿ ಕಾಣ್ತೇವೆ ಎಷ್ಟು ಚೆನ್ನಾಗಿ ಸಂಧ್ಯಾ ವಂದನೆ ಮಾಡ್ತಾ ಇದ್ರು. ಉದ್ಯೋಗ ಸಿಕ್ಕಿದ ಕೂಡಲೇ ಸಂಧ್ಯಾ ವಂದನೆ ಇಲ್ಲ, ಏನ್ರಿ ವರ್ಷಗಟ್ಟಲೆ ಆಗೋಯ್ತು ಸಂಧ್ಯಾ ವಂದನೆ ಬಿಟ್ಟು, ನಿನ್ನ ಹಣೆ ಬಾರ ವಿಪ್ರತ್ವನೇ ಹೊರಟೋಗುತ್ತೆ 3 ದಿನ ಸಂಧ್ಯಾ ವಂದನೆ ಬಿಟ್ಟರೆ. ಯಾಕೆ, ಉದ್ಯೋಗ ಸಿಕ್ಕ. ಹಾಗಾದ್ರೆ ದೇವರು ಉದ್ಯೋಗ ಕೊಟ್ಟದ್ದೇ ತಪ್ಪ, ಉದ್ಯೋಗ ಕೊಟ್ಟದ್ದಕ್ಕೆ ನೀನು ಇನ್ನೂ ಹೆಚ್ಚಿಗೆ ಉಪಾಸನೆ ಮಾಡಬೇಕಲ್ವಾ. ಇದು ನಾವು ಮಾಡುವ ತಪ್ಪನ್ನು ಯಶೋದ ದೇವಿಯ ಪಕ್ಕದಲ್ಲಿ ವಸುದೇವ ಅವತ್ತೇ ತೋರಿಸ್ಕೊಟ್ಟ. ನೋಡ್ರಪ್ಪ, ನೀವು ಈ ತಪ್ಪು ಮಾಡಬೇಡ್ರಿ, ಇಂಥ ತಪ್ಪು ಕೆಲಸ ಮಾಡಿದ್ರೆ ಏನು ಅನರ್ಥ ಆಗುತ್ತೆ ಅಂತ ನಿಮಗೆ ತೋರಿಸಿದೆ ಅಂತ ವಸುದೇವ ಕೃಷ್ಣನ ತಲೆಯಲ್ಲಿ ಇಟ್ಟುಕೊಂಡದ್ದರಿಂದ ಯಶೋದೆ ಸಿಕ್ಕಿದ್ದು, ಯಶೋದೆ ಪಕ್ಕದಲ್ಲಿ ದುರ್ಗಾದೇವಿ ಲಕ್ಷ್ಮೀದೇವಿ ಸಿಕ್ಕಿದ್ಲು, ಲಕ್ಷ್ಮೀದೇವಿ ತಲೆಯಲ್ಲಿ ಇಟ್ಟುಕೊಂಡ ಕೃಷ್ಣನ ಅಲ್ಲೇ ಬಿಟ್ಟ ಹೋದ. ಏನಾಯಿತು, ಯಮನೆ ಹಾಗೆ ಅಡ್ಡ ಕಟ್ಟಿದ್ಲು, ಕತ್ಲೆ ಆಯಿತು, ಜೈಲಲ್ಲಿ ಹೋದ. ಎಲ್ಲಿದ್ದ, ನಾನು ಹೋಗಿದ್ದು ಹೌದಾ ಅನ್ನೋದು ಅವನಿಗೆ ಇದು ಕನಸೋ ನನಸೋ ಅನ್ನೋ ಹಾಗೆ ಆಗ್ಬಿಟ್ಟು. ಇದು ನಮ್ಮ ಜೀವನದಲ್ಲಿ ಮಾಡತಕ್ಕಂಥ ದೊಡ್ಡ ಅಪರಾಧ ಅಂತನ್ನುವಂತಹ ಚಿಂತನೆಯೊಂದಿಗೆ, ಹಾಗಾದರೆ ಮುಂದೆ ತಾನು ಯಾವ ಯಾವ ದೈತ್ಯರು ಕೊಲ್ಲಿಕ್ಕೆ ಬಂದರೆ ಅವರನ್ನೆಲ್ಲ ಹೇಗೆ ಸಂಹಾರ ಮಾಡಿ ನಮಗೇನು ತತ್ವ ತಿಳಿಸಿದ ಅನ್ನುವಂಥ ಅಂಶವನ್ನು ನಾಳೆ ಸೇರಿದಾಗ ತಿಳಿದುಕೊಳ್ಳೋಣ ಅಂತ ಹೇಳ್ತಾ,
अस्मद्गुरुवंतर्गत भारती रमण मुख्य प्राणांतर्गत सीतापति श्री रामचंद्र भिन्न श्री कृष्ण अर्पणमस्तु। नाळे 6:30 ಸರಿಯಾಗಿ ಪ್ರಾರಂಭ ಆಗುತ್ತೆ, 8:00 ತನಕ ಮತ್ತೆ ಈ ಕಾರ್ಯಕ್ರಮ ಇರುತ್ತೆ ಅಂತ ಹೇಳ್ತಾ ಶ್ರೀ ಕೃಷ್ಣ ಅರ್ಪಣಮಸ್ತು।